ಎಲ್ಲರಿಗೂ ನಮಸ್ಕಾರ. ನಾನು ಬೀಳೂರು ಸುದರ್ಶನ. ಕಳೆದ 20 ವರ್ಷದಿಂದ ಪತ್ರಕರ್ತನಾಗಿದ್ದೇನೆ. ನಾನು ತಂತ್ರಜ್ಞನಲ್ಲ, ಕೇವಲ ಆಸಕ್ತಿಯ ಓದುಗ ಅಷ್ಟೇ. ಈಗ ಈ ಟೈಮ್ ಟೇಬಲ್ ಇದೆಯಲ್ಲ, ಇದನ್ನೇ ನೋಡಿದ್ರೆ ಆಕ್ಚುಲಿ ನನ್ನ ಹೆಸರು ಬೀಳೂರು ಸುದರ್ಶನ. ಅಲ್ಲಿ ಬೀಳೂರು ಸುದರ್ಶನ್ ಆಗಿದೆ. ಆಮೇಲೆ ಶ್ರೀಧರ್ ಟಿ ಎಸ್ ಆಗಿದೆ, ಶಂಕರ್ ಪ್ರಸಾದ್ ಸುಧೀರ್ ಜಯಪ್ರಕಾಶ್ ಆಗಿದೆ. ಅಂದ್ರೆ ಹೇಗೆ ನಮ್ಮ ಭಾಷೆ ನಮ್ಮ ಹೆಸರುಗಳನ್ನೇ ಕೆಡಿಸ್ಬಿಡುತ್ತೆ ಅಂತ ಹೇಳಿ, ಇದೇ ಒಂದು ಪರಿಣಾಮ ನಮ್ಮ ಸಮಾಜದ ಮೇಲೂ ಆಗುತ್ತೆ. ನಾನು ಪ್ರತಿ ಸಲ ನಾನು ನನ್ನ ಹೆಸರನ್ನ ಬಳಸ್ಬೇಕಾದ್ರೆ ಬೀಳೂರು ಸುದರ್ಶನ ಎನ್ ಎ ಅಂತ ಕೊನೆಗೆ ಮತ್ತೆ ಒತ್ತಿ ಒತ್ತಿ ಹೇಳ್ತೇನೆ. ಯಾಕೆಂದ್ರೆ ಅಲ್ಲೂ ಕೂಡ ಇಂಗ್ಲಿಷ್ ನಲ್ಲಿ ಬರೀಬೇಕಾದ್ರೂ ಎಸ್ ಎಚ್ ಎ ಎನ್ ಅಲ್ಲಿಗೆ ಮುಗಿಸ್ಬಿಡ್ತಾರೆ ಎಲ್ಲರೂ. ಇಲ್ಲ, ನಂದು ನಾಮಪದ, ನನ್ನ ಹೆಸರು ಬೀಳೂರು ಸುದರ್ಶನ. ಈಗ ಎಲ್ಲನ್ನ ಅಳ್ಳ ಅಂತ ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಆದರೂ ಕೂಡ ಪರವಾಗಿಲ್ಲ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡ್ರು ಉಳಿದ ವಿಚಾರಗಳಲ್ಲಿ ನಾನು ಕಾಂಪ್ರಮೈಸ್ ಆಗಲಿಕ್ಕೆ ಸಿದ್ಧನಿಲ್ಲ. ಅಂದ್ರೆ ಹೇಳ್ತಿರೋದು, ನಾನು ನಮ್ಮ ಕನ್ನಡ ಭಾಷೆ ಅಂತ ನಾವು ಹೇಳಿದಾಗ ಅದು ಸಣ್ಣ ಸಣ್ಣ ವಿಚಾರದಲ್ಲೂ ಈ ತರದ ಇಂಗ್ಲಿಷಿನ ಪ್ರಭಾವಕ್ಕೆ ಒಳಗಾಗಿ ಮ್ಯೂಟೇಟ್ ಆಗ್ತಾ ಇರುತ್ತೆ. ಬೇರೆ ತರದ ರೂಪಾಂತರಗಳು, ಅದು ನಮಗೆ ಬೇಡವಾದಂತಹ ರೂಪಾಂತರಗಳಿಗೆ ಒಳಪಡ್ತಾ ಇರುತ್ತೆ. ಇದನ್ನು ನಾವು ತಪ್ಪಿಸ್ಬೇಕು ಅಂತ ಹೇಳಿ ನನ್ನ ವಿನಂತಿ. ನಾನು ಈ ಒಂದು ಗೋಷ್ಠಿಗೆ ಖಂಡಿತ ಸಿದ್ಧನಾಗಿ ಬಂದಿಲ್ಲ. ನಾನು ಈಗ ನನ್ನ ಗಡಿಯಾರದಲ್ಲಿ 12:03 ಇದೆ. ನಾನು 12:20 ನಾನು ಸಮಯ ತೆಗೆದುಕೊಳ್ತೇನೆ. ಇದನ್ನ ನೀವೊಂದು ಚದುರಿದ ಚಿತ್ರಗಳು ಅಂತ ತೆಗೆದುಕೊಳ್ಬಹುದು. ನಾನು ಮೊದಲು ಇನ್ನೊಂದು ಅಜ್ಜಿಯ ಉದಾಹರಣೆಯಿಂದನೇ ಶುರು ಮಾಡ್ತೇನೆ. ಯಾಕೆಂದ್ರೆ ನಾಗೇಶ್ವರ ಅವರು ಅಜ್ಜಿ ಉದಾಹರಣೆ ಕೊಟ್ಟಿದ್ರು. ಇವತ್ತು ಹಿಂದೂ ಪತ್ರಿಕೆಯಲ್ಲಿ ಓಪನ್ ಪೇಜ್ ನಲ್ಲಿ ಅಚಲ ರಂಗನಾಥನ್ ಅಂತ ಹೇಳಿ ಒಬ್ಬ 80 ವರ್ಷದ ಅಜ್ಜಿ ಒಂದು ಲೇಖನ ಬರೆದಿದ್ದಾರೆ. ಅವ್ರು ಬರೆದಿರೋದಿಷ್ಟೇನೆ, ನಿಮ್ಮ ಪುಟದಲ್ಲಿ ಏನೋ ನಾನು ಬಹಳ ಟೆಕ್ನಾಲಜಿ, ಐಪ್ಯಾಡು, ಆಕಾಶು, ಟ್ಯಾಬ್ಲೆಟ್ ಎಲ್ಲ ನೋಡಿದೆ ನಾನು, ನನಗೆ ಅದೆಲ್ಲ ಏನೋ ಬಳಸೋಕ್ಕೂ ಬರಲ್ಲ, ಮೊಬೈಲ್ ಕೂಡ ಹೆಚ್ಚೇನು ಬಳಸಲ್ಲ ನಾನು, ನನ್ನ ಮೊಮ್ಮಕ್ಕಳೆಲ್ಲ ಬಳಸ್ತಾರೆ. ಆಮೇಲೆ ಎಂ ಹೆಲ್ತ್ ಅಂತ ಹೇಳಿ ಅದ್ರ ಬಗ್ಗೆ ಏನೋ ಬಂದಿತ್ತಂತೆ, ಅಂದರೆ ಹೆಲ್ತ್ ಇನ್ ಯುವರ್ ಪಾಕೆಟ್, ಹೀಗೇನೋ ಲೇಖನ ಬಂದಿತ್ತಂತೆ. ನನಗೇನು ಬೇಡ, ನನ್ನ ಪಾಕೆಟಲ್ಲಿ ಇನ್ನೊಂದು ಇದೆ, ಅದೇನು ಅಂದರೆ ನನ್ನ ಡಯಾಬಿಟೀಸ್ ಡಾಕ್ಟರ್ ಒಂದು ವಿಸಿಟಿಂಗ್ ಕಾರ್ಡು, ನನಗೆ ಬೇಜಾರಾದಾಗ ಅವ್ರ ಹತ್ರ ಹೋಗ್ತೀನಿ, ಅವರು ಒಂದು ಅರ್ಧ ಗಂಟೆ ಚೆನ್ನಾಗಿ ಮಾತಾಡಿ ಕಳಿಸ್ತಾರೆ, ಹೊರಗೆ ಬಂದಾಗ ನನಗೆ ಬಹಳ ಖುಷಿಯಾಗಿರ್ತೀನಿ, ಅದೇ ನನ್ನ ಔಷಧ ಅಂತ ಹೇಳ್ತಾರೆ. ಜೊತೆಗೆ ನಿನ್ನೆ ಫ್ರಮ್ ಗುಟೆನ್ಬರ್ಗ್ ಟು ಜುಕರ್ಬರ್ಗ್ ಅಂತ ಮತ್ತೊಂದು ಲೇಖನ ಬಂದಿತ್ತು ಹಿಂದೂನಲ್ಲಿ, ಅದನ್ನು ಕೂಡ ಅವರು ಉಲ್ಲೇಖ ಮಾಡಿಬಿಟ್ಟು ನಾವೆಲ್ಲ ಗುಟೆನ್ಬರ್ಜಿ ಅನ್ಸು, ನಮಗೆ ಪಠ್ಯಗಳು ಪುಸ್ತಕ ಇದೇ ಸಾಕು ನಮಗೆ, ಹಾಗಂತ ಹೇಳಿ ನಾನೇನು ಇಂಟರ್ನೆಟ್ ಬೇಡ ಅಂತ ಹೇಳಲ್ಲ, ಅದರಿಂದ ನನಗೆ ಬಹಳ ಉಪಯೋಗ ಇದೆ. ನಾನು ಯಾವ್ದಾದ್ರು ಸಿನಿಮಾ ಹೋಗ್ಬೇಕು ಅಂತಂದ್ರೆ ನಮ್ಮ ಮಕ್ಕಳು ನನಗೆ ಆನ್ಲೈನ್ ಅಲ್ಲೇ ಟಿಕೆಟ್ ಬುಕ್ ಮಾಡ್ತಾರೆ ಅಂತ ಅದನ್ನು ಕೂಡ ಬರೆದಿದ್ದಾರೆ. ಸೊ ಅಜ್ಜಿ ವಿಚಾರ ಹೀಗೆ ಒಂದು ಚದುರಿದ ಚಿತ್ರದ ಮೊದಲ ಸೀನ್ ಆಗಿ ಹೇಳ್ತಾ ಇದ್ದೆ ನಾನು. ಇನ್ನೊಂದು ಇವತ್ತು ಹಿಂದೂ ಪತ್ರಿಕೆಯ ಮುಖಪುಟದಲ್ಲೇ ಇನ್ನೊಂದು ಸುದ್ದಿ ಬಂದಿತ್ತು, ಅದೇನಂದ್ರೆ ತೊಗರಿ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಮಾಡಿರುವಂತದ್ದು. ನೋಡಿ, ತೊಗರಿ ಬೆಳೆ ಅದರ ಫಸಲು ಕಡಿಮೆ ಆಗಿದೆ, ಅದಕ್ಕೆ ಸರ್ಕಾರ ಬೆಂಬಲ ಬೆಲೆ ಘೋಷಿಸುತ್ತೆ. ಮತ್ತೊಂದು ಕಡೆಗೆ ನಾಗೇಶ್ ಹೇಳಿದ ಉದಾಹರಣೆ ಪ್ರತಿ ವರ್ಷ ನಾವು ಓದ್ತಾನೆ ಇರ್ತೀವಿ, ಅದು ಮೆಣಸಿನಕಾಯಿ ಇರ್ಬೋದು ಅಥವಾ ಕೋಲಾರದ ಟೊಮೆಟೊ ಬೆಳೆಗಾರರಿರ್ಬೋದು, ಅವರು ಬೀದಿಗೆ ಅದನ್ನು ಚೆಲ್ತಾರೆ, ಒಣಮೆಣಸಿನಕಾಯಿನ ಸುಟ್ಟು ಮನೆಗೆ ಹೋಗ್ತಾರೆ. ಈ ತರದ ಘಟನೆಗಳನ್ನು ಕೂಡ ನಾವು ನೋಡೋಣ. ಅಂದ್ರೆ ಓವರ್ ಪ್ರೊಡಕ್ಷನ್ ಇದ್ದಾಗಲೂ ಕೂಡ ಅವರಿಗೆ ಮಾರಾಟ ಇಲ್ಲ, ಅಂಡರ್ ಪ್ರೊಡಕ್ಷನ್ ಇದ್ದಾಗ ಕೂಡ ಅವರಿಗೆ ಬೆಲೆ ಇಲ್ಲ. ಹಾಗಾದ್ರೆ ಡಿಮ್ಯಾಂಡ್ ಮತ್ತೆ ಸಪ್ಲೈ ಇಲ್ವೇ ಅಂತ ಕೇಳಿದ್ರೆ ಅದು ಖಂಡಿತ ಇರುತ್ತೆ. ಆದರೆ ಅದನ್ನ ಜೋಡಿಸುವಂತ ಮನಸ್ಸು ನಮ್ಮ ಸರ್ಕಾರಕ್ಕಾಗಲಿ, ನಮ್ಮ ಸಮುದಾಯಗಳಿಗಾಗಲಿ, ಅಥವಾ ನಮ್ಮ ಕಾರ್ಪೊರೇಟ್ ಜಗತ್ತಿಗಾಗಲಿ ಇಲ್ಲ. ಯಾಕೆಂತಂದ್ರೆ ನಾವಿವತ್ತು ಪಿಸಿ ಟ್ಯಾಬ್ಲೆಟ್ಗಳ ಯುಗ ಅಂತ ಹೇಳ್ತೇವೆ. ನಾನು ಈಗಾಗಲೇ ಕನ್ನಡದಲ್ಲಿ ಪಿಸಿ ಟ್ಯಾಬ್ಲೆಟ್ ಬಗ್ಗೆ ಕರ್ಮವಿವರದಲ್ಲಿ ಒಂದು ಮುಖಪುಟ ಲೇಖನವನ್ನು ಬರೆದೆ ನಾನು. ಆವಾಗ ನಾನು ಪಿಸಿ ಟ್ಯಾಬ್ಲೆಟಿನ ಸಾಧ್ಯತೆಗಳ ಬಗ್ಗೆ ಒಂದಷ್ಟು ಕಲ್ತ್ಕೊಂಡೆ. ಅದರಲ್ಲಿ ಬೇಕಾದಷ್ಟು ಆ್ಯಪ್ಸ್ ಇದೆ, ಅದರಲ್ಲೂ ನೀವು ಆಂಡ್ರಾಯ್ಡ್ ವಾಯ್ಸ್ ಇಟ್ಕೊಂಡ್ರೆ ನಿಮಗೆ ಇನ್ನಿಲ್ಲದಂಥ ಸಮಾಚಾರಗಳು ನಿಮ್ಮ ಅಂಗೈನಲ್ಲೇ ಸಿಗುತ್ತೆ. ನನ್ನ ಗೆಳೆಯ ಒಬ್ಬ ಹೊಸಪೇಟಿನಲ್ಲಿ ಅವನಿಗೊಂದು ನಾನು ಇಂಡಿಯನ್ ಏನು ಮೈಂಡ್ಸೆಟ್ಟಿನ ನಮ್ಮ ಯಾವುದು ಐಬಾಲ್ ಕಂಪನಿಯ ಸ್ಲೈಡ್ ಟ್ಯಾಬ್ಲೆಟನ್ನು ಕೊಡಿಸಿದೆ ನಾನು. ಅವನು ಬಹಳ ಖುಷಿಯಾಗಿದೆ, ಯಾಕೆಂದರೆ ಅದರಲ್ಲಿ ನೀವು ಡಾಟಾ ಕಾರ್ಡ್ ಹಾಕ್ಕೊಂಡು ಆನ್ಲೈನ್ ಇರ್ಬೋದು, ಅವನಿಗೆ ಕ್ಷಣ ಮಾತ್ರದ ಅವನು ಶೇರ್ ಮಾರ್ಕೆಟ್ ವ್ಯವಹಾರ ಮಾಡೋನು, ಕ್ಷಣ ಮಾತ್ರದಲ್ಲಿ ಬೆಳ್ಳಿ ಬಂಗಾರದ ಬೆಲೆಗಳು, ಷೇರು ಮಾರ್ಕೆಟಿನ ಬೆಲೆಗಳು ಎಲ್ಲವೂ ಅವನಿಗೆ ಕೈಗೆಟುಕುವಾಗಿ ಸಿಗುತ್ತೆ. ಸೊ ಇದೇ ಒಂದು ಸ್ಥಿತಿ ನಮ್ಮ ಕೃಷಿಕರಿಗೆ ಸಿಗಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ನಾವು ಮಾತಾಡ್ತಾ ಇದ್ದೇವೆ. ಉದಾಹರಣೆಗೆ ನಾನು 10 ವರ್ಷಗಳ ಹಿಂದೆ ಕಂಪ್ಯೂಟರ್ ಬಗ್ಗೆ ಲೇಖನ ಬರೆದಾಗ ಆ ಒಂದು ಕನಸು ಬಹಳ ಇತ್ತು, ಅಂದರೆ ಅದು ಕೃಷಿಕರಿಗೆ ಬಹಳ ಉಪಯೋಗ ಆಗುತ್ತೆ ಅಂತ ಹೇಳಿ. ಆದರೆ ಇವತ್ತು ನೋಡಿದರೆ ಅದು ಎಲ್ಲೋ ಒಂದು ಕಡೆಗೆ ಟಿಕೆಟ್ ಕೊಡುವ ಒಂದು ಸಣ್ಣ ಪ್ರಿಂಟರ್ ಆಗಿ ಕೂತಿದೆ. ಸೊ ಹೀಗೆ ನಾವು ಅನೇಕ ಸಾಧ್ಯತೆಗಳು ಇದ್ದರೂ ಕೂಡ ಅದನ್ನು ಬಳಸೋಕ್ಕೋಗಿಲ್ಲ. ಈಗ ನಾವು ಏನೇನು ಮಾತಾಡ್ತಾ ಇದ್ದೀವಿ, ಉದಾಹರಣೆಗೆ ಅದರಲ್ಲಿ
ಟಿಕ್ ಟ್ಯಾಕ್ ಅಂತ ಒಂದಿತ್ತು, ಅಂದ್ರೆ ನಾವು ಟೈಪ್ ಮಾಡಬಹುದಿತ್ತು ಹಾಗೆ, ಜಸ್ಟ್ ಓದಿದ್ರೆ ಅದು ಅಕ್ಷರಗಳು ಮೂಡೋ ಹಾಗೆ ಮಾಡಬಹುದಿತ್ತು. ಕಂಪ್ಯೂಟರ್ನಲ್ಲಿ ಕನ್ನಡ ಇತ್ತು ಅನೇಕ, ಅದು ಮಾತಾಡ್ತಾ ಇತ್ತು, ಅದು ಸ್ಪೀಕಿಂಗ್ ಟೂಲ್ ಆಗಿತ್ತು. ಹೀಗೆ ಅನೇಕ ಸಂಗತಿಗಳನ್ನು ನಾವು 10 ವರ್ಷದಿಂದನೇ ಮಾಡಿದರೂ ಕೂಡ ಬೇರೆ ಬೇರೆ ಕಾರಣಗಳಿಗೆ ಅದನ್ನು ನಾವು ಬಳಸ್ತಾ ಇಲ್ಲ. ಹಾಗೆ ನಾನು ಸ್ವಲ್ಪ ಪಾಯಿಂಟ್ಸ್ ಹಾಕೊಂಡಿದ್ದೀನಿ, ಹೀಗಾಗಿ ಸ್ವಲ್ಪ ವಿಷಯಾಂತರ ಆಗಿದ್ರು ಕೂಡ ನನ್ನ ಮನಸ್ಬಿಡಿ. ಉದಾಹರಣೆಗೆ ಈಗ ನಾವು ಫಾಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಈ ಫಾಂಟ್ ಬಗ್ಗೆ ನಾನು ಕಳೆದ 1 ವರ್ಷದಿಂದ ಬಹಳ ಹುಚ್ಚಿನ ತರ ತಲೆ ಕೆಡಿಸಿಕೊಂಡು ಕೆಲಸ ಮಾಡಿದೆ, ಯಾವಾಗ ನಾನು ಕಣಜದಲ್ಲಿದ್ದಾಗ. ಯಾಕೆಂತಂದ್ರೆ ನಾನು ಕಣಜ ಜಾಲತಾಣದಲ್ಲಿ ಹೆಚ್ಚಿನ ವಿಷಯಗಳಿಲ್ಲ, ಆದ್ರಿಂದ ಸಿದ್ಧ ಮಾಹಿತಿಯನ್ನ ಕನ್ನಡಕ್ಕೆ ತಂದ್ಬಿಡೋಣ, ಸಾಫ್ಟ್ ಕಾಪಿಗಳಿದ್ರೆ ಅದನ್ನ ಎತ್ತಿ ಹಾಕೊಂಡ್ಬಿಡೋಣ ಅಂತ ಹೇಳಿ ಬಹಳ ಪ್ರಯತ್ನ ಮಾಡಿದೆ. ಅವಾಗ ವಿಜ್ಞಾನ ಪರಿಷತ್ತಿಂದ ನನಗೆ ಒಂದು DVD ಕೊಟ್ಟರು, ತಗೊಂಡು ಎಲ್ಲ ಪುಸ್ತಕನ ಹಾಕ್ಬಿಡಿ ಅಂತ ಹೇಳ್ಕೊಟ್ರು. ಅದನ್ನ ತೆಗೆದು ನೋಡ್ತೀನಿ ನಾನು, ಅದರಲ್ಲಿ ಇರುವಂತದ್ದು ಕೋರಲ್ ವೆಂಚುರಾದ ಫೈಲ್ಗಳು. ಈ ಕೋರಲ್ ವೆಂಚುರಾ ಡೆವಲಪರ್ ಅದನ್ನು ನಿಲ್ಲಿಸ್ಬಿಟ್ಟೆ ಎಷ್ಟೋ ವರ್ಷ ಆಗ್ತಿದೆ. ಅದು ವಿಂಡೋಸ್ XP ನಿಂತ್ಬಿಟ್ಟಿದೆ, ಅದು ವಿಂಡೋಸ್ ಅದರ ನಂತರದ ವರ್ಷನ್ಗಳಲ್ಲಿ ಅದು ಇನ್ಸ್ಟಾಲ್ ಕೂಡ ಆಗುದಿಲ್ಲ. ಮತ್ತು ಅದರಲ್ಲಿರೋ ಕನ್ನಡ ಫಾಂಟ್ ಯಾವುದು ಅಂತ ನೀವು ಖಂಡಿತವಾಗಿಯೂ ಸಂಶೋಧನೆ ಮಾಡಲೇಬೇಕಾಗಿತ್ತು. ನಾನು ಕೊನೆಗೆ ಒಂದು ಸಿಸ್ಟಮ್ ಅಲ್ಲಿ XP ಇನ್ಸ್ಟಾಲ್ ಮಾಡಿಸಿ ಅಲ್ಲಿ ಕೋರಲ್ ವೆಂಚುರ ಒಂದು ಹಳೆ ಕಾಪಿಯನ್ನು ಪೈರೇಟ್ ಮಾಡಿ ತಂದು ಹಾಕಿ ಆಮೇಲೆ ಅದರಲ್ಲಿ ಓಪನ್ ಮಾಡಿದಾಗ ಅಲ್ಲಿ ಕಂಡ ವಿಚಿತ್ರವಾದ ಕನ್ನಡ ಫಾಂಟ್ಗಳು ಯಾವುದು ಅಂತ ಮೊದಲು ಚೆಕ್ ಮಾಡಿ ಅದನ್ನ ಕಂಪೋಸ್ ಮಾಡೋದನ್ನ ಅವನು ಎಲ್ಲೋ ಇಂಡಿಯನ್ ಸೈನ್ಸ್ ಅಲ್ಲಿ ಎಲ್ಲೋ ಒಂದು ಕಡೆ ಎಲ್ಲೋ ಕೆಲಸ ಮಾಡ್ತಾ ಇದ್ರು. ಅವರನ್ನು ಹುಡುಕಿ ಆಮೇಲೆ ಆ ಫಾಂಟ್ ಯಾವುದು ಅಂತ ತಿಳ್ಕೊಂಡು ಅದಕ್ಕೆ ಕನ್ವರ್ಟರ್ ಯಾವುದು ಅಂತ ಹುಡುಕಿ ಆಮೇಲೆ ಆ ಕನ್ವರ್ಟರ್ ಕೂಡ ನಿಮಗೆ ಒಂದೇ ಸಲಕ್ಕೆ ಈ ಕ್ಲಿಕ್ ಆಫ್ ಎ ಬಟನ್ ಆಗೋದಿಲ್ಲ. ಒಂದು ಫಾಂಟಿಂದ ಇನ್ನೊಂದು ಫಾಂಟು, ಮತ್ತೊಂದು ಫಾಂಟಿಂದ ಯೂನಿಕ್ ಕೋಡ್ ಇರಬಹುದು. ಹೀಗೆ 2-3 ತರದ ಹೆಜ್ಜೆಗಳು. ಈಗ ಫಾಂಟ್ ಕನ್ವರ್ಟರ್ಸ್ ಮತ್ತೆ ಅದೇ ವಿಷಯಕ್ಕೆ ಬಂದ್ರೆ ಅಲ್ಲಿ ನಮಗೆ ಈಗ ನಾನು ಬಳಸ್ತಾ ಇರುವಂತದ್ದು ಬರಹ ಕನ್ವರ್ಟರ್ ಯೂಸ್ ಮಾಡ್ತೀನಿ. ಹಾಗೇನೆ ಶ್ರೀಲಿಪಿದು ಗೊತ್ತಿದೆ, ಅದು ಪ್ರೊಪ್ರೈಟರಿ ಸಾಫ್ಟ್ವೇರ್. ಅದು ಕೂಡ ಈಗ ನಮ್ಮ ಕನ್ನಡ ವಿಶ್ವವಿದ್ಯಾಲಯದವರು ಶ್ರೀಲಿಪಿಯನ್ನು ಕೂಡ ನಮಗೆ ಕನ್ನಡಕ್ಕೆ ಮಾಡೋ ಹಾಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾವುದಕ್ಕೆ ಓಪನ್ ಸೋರ್ಸ್ ಅಂದ್ರೆ ಫ್ರೀ ಸೋರ್ಸ್ ತರ ನುಡಿ ಆಗಲಿ ಬರಹ ಆಗಲಿ ನಾವು ಕನ್ವರ್ಟ್ ಮಾಡ್ಕೋಬಹುದು. ನಿಮಗೆ ಕುವೆಂಪು ತಂತ್ರಾಂಶದ ಗ್ಲಿಫ್ಸ್ ಮತ್ತೆ ನುಡಿ ಬರಹ ಎಲ್ಲ ಒಂದೇ ಇರೋದ್ರಿಂದ ನಾವು ಕುವೆಂಪು ತಂತ್ರಾಂಶವನ್ನ ಕನ್ನಡ ತಂತ್ರಾಂಶ ಅನ್ನಕ್ಕಿಂತ ಒಂದು ಕನ್ವರ್ಟರ್ ತರ ಬಳಸ್ಕೊಂಡ್ಬಿಟ್ರೆ ಅದು ನೀವು ಎಲ್ಲ ಪ್ರೊಪ್ರೈಟರಿ ಸಾಫ್ಟ್ವೇರ್ಗಳ ಕನ್ನಡ ತಂತ್ರಾಂಶ ಕನ್ನಡ ಫಾಂಟ್ಗಳನ್ನು ಕೂಡ ನಾವು ಈ ತರ ಫ್ರೀವೇರ್ ಅಥವಾ ಓಪನ್ ಸೋರ್ಸ್ವೇರ್ ಓಪನ್ ಸೋರ್ಸ್ಗೆ ಕನ್ವರ್ಟ್ ಮಾಡ್ಕೋಬಹುದು. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ತರದ ಸಾಧನಗಳನ್ನು ಬಳಸಿದ್ರೆ ಮಾತ್ರ ನನ್ನ ಕಣಜದಲ್ಲಿ ನಾನು ಲೇಖನಗಳನ್ನು ಹಾಕ್ಲಿಕ್ಕೆ ಸಾಧ್ಯ ಆಯಿತು. ಇದಕ್ಕೆ ಪಟ್ಟಪಾಡು ಮತ್ತೆ ಇದಕ್ಕೆ ನನ್ನ DTP ಆಪರೇಟರ್ಸ್ ಅವರು ಹಾಕಿದಂತ ಶ್ರಮ ಇವೆಲ್ಲವೂ ದೊಡ್ಡ ಕಥೆ ಆಗುತ್ತೆ. ಆದರೂ ಕೂಡ ನಾವು ಅಲ್ಪ ಕಾಲದಲ್ಲೇ ಸಾಮಾನ್ಯ ಈಗ ನಾವು 1 ವರ್ಷದಲ್ಲಿ ಸುಮಾರು ಒಂದು ಕಾಲು ಕೋಟಿ ಪದಗಳನ್ನ ಅಲ್ಲಿ ನಾವು ಸಂಚಯ ಮಾಡಿ ಹಾಕಿದ್ದೇವೆ. ಆದ್ರೆ ಈ 1 ವರ್ಷ ನಾನೇನು ಯೂನಿಕೋಡ್ ವಾತಾವರಣದಲ್ಲಿದ್ದೆ ಮತ್ತು ಎಲ್ಲ ಫಾಂಟ್ಗಳು ಏನೇನು ಹೇಳಿದಲ್ಲ ಬೇರೆ ಬೇರೆ ತರದ ಏನು ಫಾಂಟ್ಗಳಿಂದ ನಾವು ಓಪನ್ ಸೋರ್ಸ್ ಅಂದ್ರೆ ಯೂನಿಕೋಡಿಗೆ ತಂದು ಅದು ಡಾಟಾಬೇಸ್ಗೆ ಸರ್ಚ್ಗೆ ಎಲ್ಲದಕ್ಕೂ ಅನುಕೂಲ ಆಗಬೇಕು ಅಂತ ನಾವು ತಂದ್ವಿ. ಆದ್ರೆ ನಾನೀಗ ಮುದ್ರಣ ಮಾಧ್ಯಮಕ್ಕೆ ಬಂದೆ ಕಳೆದ 2 ತಿಂಗಳಿಂದ. ಅಲ್ಲಿ ನೋಡಿದ್ರೆ ಇಲ್ಲ ನಾವು ಇನ್ಡಿಸೈನ್ ಯೂಸ್ ಮಾಡೋದು, ಇನ್ಡಿಸೈನ್ CS5 ಯೂಸ್ ಮಾಡ್ತೇವೆ ನಾವು. ಒಳ್ಳೆಯದು, ನಾನು ಒಂದು ಪೈರೇಟೆಡ್ ಕಾಪಿಯನ್ನು ಬಳಸ್ತಾ ಇದ್ದೀನಿ. ನಾನೆಲ್ಲ ಪ್ರೊಪರೈಟರಿ ಮತ್ತು ಲಕ್ಷಗಟ್ಟಲೆ ಬೆಲೆ ಬಾಳುವ ಎಲ್ಲ ಸಾಫ್ಟ್ವೇರ್ಗಳನ್ನು ನಾನು ಗದ್ದೆ ಬಳಸ್ತಾ ಇದ್ದೀನಿ, ಅದರಲ್ಲೇನು ಸಂಕೋಚ ಇಲ್ಲ. ಯಾಕಂದ್ರೆ ನಮ್ಮ ಭಾರತೀಯ ಖರೀದಿ ಸಾಮರ್ಥ್ಯ ಅಷ್ಟಿದೆ. ಅಲ್ಲಿ CDP ಬಳಸ್ತೀವಿ ಅಂತ ಹೇಳಿ ನಮ್ಮಲ್ಲಿ ತೀರ್ಮಾನ ಮಾಡಿದ್ದಾರೆ. ಅಂದ್ರೆ ನೋಡಿ, ಈಗ ಮತ್ತೆ ನಾವು ಪ್ರೊಪರೈಟರಿ, ಇನ್ ಡಿಸೈನ್ ಕೂಡ ಒಂದು ಪ್ರೊಪರೈಟರಿ, CDP ಕೂಡ ಒಂದು ಪ್ರೊಪರೈಟರಿ. ಅಲ್ಲಿ ಯೂನಿಕೋಡ್ ಮಾಡಬೇಕು ನಾವು, ನಮ್ಮ ವೆಬ್ಸೈಟ್ ಯೂನಿಕೋಡ್ ಇರಬೇಕಾಗುತ್ತೆ. ಯಾಕಂದ್ರೆ ನಾವು ಸರ್ಚಿಗೆಲ್ಲ ಕೊಡಬೇಕಾಗುತ್ತೆ, ಅಲ್ಲಿ ನಾವು CDP ಬಳಸೋ ಹಾಗಿಲ್ಲ. ಹಾಗಾದ್ರೆ ನಮ್ಮ ಪೇಜ್ಗಳು ಅಂತಿಮ ಸುದ್ದಿ ತಯಾರಾಗೋದು ಇನ್ಡಿಸೈನ್ನ ಪುಟಗಳಲ್ಲಿ, ಅದು PDF ಆಗಿರುತ್ತೆ, E-paper ಆಗುತ್ತೆ. E-paper ಆದ್ಕೊಳ್ಳೆ ನನಗೆ ಶ್ರೀಧರ ಕಾಗದ ಬರೀತಾನೆ, ಇಲ್ಲ ನನಗೆ ಓದಕ್ಕಾಗಲ್ಲ. ಸೊ ನಾನು ಮತ್ತೆ ಯೂನಿಕೋಡೇ ಕೊಡ್ಬೇಕು. ಸೊ CDP ಬಳಸಿ ಇಂಡಿಸೈನ್ ಅಲ್ಲಿ ಪೇಜ್ ಮಾಡಿ ಅದು ಯೂನಿಕೋಡ್ ಅಲ್ಲಿ ಕಾಣಿಸೋದು ಹೇಗೆ, ಇದು ಪ್ರಶ್ನೆ. ಇದಕ್ಕೆ ಉತ್ತರ ಕೊಟ್ರೆ ನಿಮಗೆ ಹಣ ಕೂಡ ಸಿಗುತ್ತೆ. ಯಾಕೆಂತಂದ್ರೆ ಇಲ್ಲಿ ಮ್ಯಾಪಿಂಗ್ ಕೂಡ ಇರುತ್ತೆ, ನಮ್ಮ ಪೇಜ್ಗಳು ನೇರವಾಗಿ ಅದೇ ಸೆಕ್ಷನ್ಗೆ ಆ ವೆಬ್ಸೈಟ್ಗೆ ಹೋದ್ರೆ ಬಹಳ ಚೆನ್ನಾಗಿರುತ್ತೆ. ನಾನು ಪ್ರಜಾವಣಿ ಹೇಗೆ ಮಾಡ್ತಾರೆ ಅಂತ ಕೇಳಿದೆ ನಾನು. ಅಲ್ಲಿ ಒಂದು ಸೆಮಿ ಆಟೋಮೆಟಿಕ್ ಅಂದ್ರೆ ಸೆಮಿ ಮ್ಯಾನ್ಯುಯಲ್ ಸಿಸ್ಟಮ್ ಅನ್ನ ಅಲ್ಲಿ ಮಾಡ್ತಾರೆ ಅಂತ ನಾನು ಕೇಳಿದ್ರೆ, ಹಾಗಾದ್ರೆ ಇದನ್ನ ನಾವು ಆಟೋಮೇಟ್ ಮಾಡಕ್ ಆಗಲ್ವೇ? ಕೇವಲ ಫಾಂಟ್ ದೃಷ್ಟಿಯಿಂದ ನೋಡಿದ್ರೆ ಇದೊಂದು ದೊಡ್ಡ ಸಮಸ್ಯೆಯಾಗಿ ನನಗೆ ಈಗ ಬಂದು ಕೂತಿದೆ. ಇನ್ನು ನಾವು ಈ ಯೂನಿಕೋಡ್ ಫಾಂಟ್ ಬಗ್ಗೆ ಹೇಳ್ತಾ ಹೋದ್ರೆ ಅದು ಕತೆ ಮುಗಿಯೋದೇ ಇಲ್ಲ. ಅದು ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಮತ್ತೆ ನುಡಿಯ ಫ್ರೀವೇರ್ ಇಶ್ಯೂಸ್ಗಳು, ಅದು ಸರ್ಕಾರದ್ದು ಅಥವಾ ಅದು ಟ್ರಸ್ಟಿಗೆ ಸೇರಿದ್ದು, ಈ ತರ ಚರ್ಚೆಗಳು ಇವೆಲ್ಲವೂ ಹಳೆಯ ಚರ್ಚೆಗಳನ್ನ ನಾನು ಮತ್ತೆ ಎತ್ತಕ್ಕೆ ಹೋಗಲ್ಲ. ನಾನು
ಆದರೆ ಒಬ್ಬ ಪತ್ರಕರ್ತನಾಗಿ ನನಗನ್ಸುತ್ತೆ ನಾವು ಯೂನಿಕೋಡ್ ಅನ್ನ ಮತ್ತು ವಿವಿಧ ಬಗೆಯ ಬುಕ್ ಫಾಂಟ್ಗಳನ್ನ ನಾವು ಅಪ್ಲಿಕೇಶನ್ ಸಾಫ್ಟ್ವೇರ್ಗಳಿಗೆ ತರದೇ ಹೋದ್ರೆ ನಾವು ಬಹಳ ಸಮಸ್ಯೆ ಸಿಕ್ಕಾಕೊಡ್ತೇವೆ. ಯಾಕೆಂತಂದ್ರೆ ನಾನು ಮತ್ತೆ ಕೇಳಿದೆ ಈ ಯೂನಿಕೋಡ್ ಫಾಂಟ್ ಡೆವಲಪ್ಮೆಂಟ್ ಕೂಡ ನಾನು ಗಣಜದ ಮೂಲಕ ಒಂದಷ್ಟು ಪ್ರಯತ್ನಗಳನ್ನು ಹಾಕಿದಾಗ ಅಲ್ಲಿ ನನಗೆ ತಿಳಿದು ಬಂದ ವಿಚಾರ ಏನು ಅಂತಂದ್ರೆ ಇಂಡಿಸೈನ್ ಅಲ್ಲಿ ಅವರು ಈ ಓಪನ್ ಟೈಪ್ ಸ್ಪೆಸಿಫಿಕೇಶನ್ ಮತ್ತು ಅದರ ರೆಂಡರಿಂಗ್ ಟೂಲ್ಗಳನ್ನು ಬಳಸೋದಿಲ್ಲ ಅಂತ ಹೇಳಿ ನನಗೆ ಗೊತ್ತಿಲ್ಲ, ತಜ್ಞರು ನೀವು ಹೇಳಬೇಕು. ಅಲ್ಲಿ ಏನೋ ಯೂನಿಸ್ಕ್ರೈಬ್ ಡಾಟ್ ಡಿ ಎಲ್ ಎಲ್ ಅಂತ ಏನು ಇರುತ್ತಂತೆ ಅದನ್ನ ಅವರು ಬಳಸೋದಿಲ್ಲವಂತೆ, ಅವರು ಬೇರೆ ಏನೋ ಒಂದು ರೆಂಡರಿಂಗ್ ಫಾರ್ಮುಲಾ ಇಟ್ಕೊಂಡಿದ್ದಾರೆ. ಅಂದ್ರೆ ಏನಿದು ಪ್ರೊಪ್ರೈಟರಿಗಳಲ್ಲೂ ಕೂಡ ಬೇರೆ ಬೇರೆ ತರಹದ ಸಂಕೀರ್ಣ ಮಾರ್ಗಗಳಿದ್ದಾವೆ. ಅಂದ್ರೆ ನಾವು ಅದಕ್ಕೊಂದಿಷ್ಟು ದುಡ್ಡು ಕೊಡಬೇಕು, ಇದಕ್ಕೊಂದಿಷ್ಟು ದುಡ್ಡು ಕೊಡಬೇಕು, ಮೈಕ್ರೋಸಾಫ್ಟ್ ದುಡ್ಡು ಕೊಡಬೇಕು, ಓಪನ್ ಟೇಕ್ ಮಾಡಬೇಕು, ನಾವೇನ್ ಮಾಡಬೇಕಾಗಿದ್ರೆ ಕನ್ನಡಿಗರಾಗಿ. ಸೊ ನಮಗೊಂದು ಸಿದ್ಧ ಸರಳ ಸೂತ್ರ ಬೇಕು ಅಂತ ಹೇಳಿ ನನಗನ್ಸುತ್ತೆ. ಇದು ನಾನು ಮುಖ್ಯವಾಗಿ ನನ್ನ ಟೆಕ್ನಾಲಜಿ ಸಮಸ್ಯೆಗಳ ಬಗ್ಗೆ ಹೇಳಬೇಕಾಗಿರೋ ಮಾತುಗಳು. ಇನ್ನು ಫಾಂಟ್ ವಿಷಯಕ್ಕೆ ಬಂದ್ರೆ ನನಗೆ ಸಿರಿಭೂ ವಲಯ ಅನ್ನೋ ಪುಸ್ತಕ ನೆನಪಾಗುತ್ತೆ. ಅಲ್ಲಿ ಕನ್ನಡದ ಅಕ್ಷರಗಳು ಹೇಗೆ ಮೂಡಿದ್ದು ಅಂತಂದ್ರೆ ಸೊನ್ನೆಯಿಂದ ಅಂತ ಹೇಳ್ತಾರೆ. ಅಂದ್ರೆ ಶೂನ್ಯದಿಂದನೇ ಎಲ್ಲ ನಮ್ಮ ಅಕ್ಷರಗಳು, ಯಾಕೆಂದ್ರೆ ಎಲ್ಲವೂ ಕರ್ವೇಚರ್ಸ್ ಇರುವಂತವು, ಗುಂಡಾಕಾರದವು. ಸೊ ಇದನ್ನ ಮತ್ತೆ ಈಗ ಅರವಿಂದ ಈಗ ತಾನೆ ಹೇಳಿದ್ರು ಯಾವುದು ಮೆಟಾ ಫಾಂಟ್ ಅಂತ ಹೇಳಿದ್ರು, ಇದ್ರ ಬಗ್ಗೆ ನಾನು ಸ್ವಲ್ಪ ಓದಿದ್ದೆ. ಹಾಗೇನೆ ನಾನು ಈ ಫಾಂಟ್ಗಳ ಬಗ್ಗೆ ರಾಬರ್ಟ್ ಬ್ರಿಂಗಸ್ಟ್ ಬರೆದಂತಹ ದಿ ಎಲಿಮೆಂಟ್ಸ್ ಆಫ್ ಟೈಪೋಗ್ರಫಿ ಇದನ್ನು ಕೂಡ ಸ್ವಲ್ಪ ಓದಿ ತಿಳ್ಕೊಂಡಿದ್ದೆ. ನನಗೆ ಫಾಂಟೋಗ್ರಫಿ ಬಗ್ಗೆ ಸ್ವಲ್ಪ ಆಸಕ್ತಿ ಇರೋದ್ರಿಂದ ನೋಡಿ ಹೇಗೆ ಡೊನಾಲ್ಡ್ ಕನೂತ್ ಅವರ ಈ ಮೆಟಾ ಫಾಂಟ್ ಏನಿದೆ ಇದು ನಮ್ಮ ಕನ್ನಡದ ಕರ್ವೇಚರ್ ಇರುವಂತಹ ಗುಂಡು ಅಕ್ಷರಗಳಿಗೆ ಬಹಳ ಅನುಕೂಲವಾಗುವಂತಹ ಒಂದು ತಂತ್ರಜ್ಞಾನ ಅಂತ ನನ್ನ ಅಲ್ಪ ತಿಳುವಳಿಕೆ. ಯಾಕೆಂತಂದ್ರೆ ಅದರಲ್ಲಿ ನಿಮ್ಮ ಕರ್ವೇಚರ್ಸ್ ಹೇಗಿರಬೇಕು, ಕರ್ವ್ಸ್ ಹೇಗಿರಬೇಕು, ವೃತ್ತ ಹೇಗಿರಬೇಕು, ಕೊಂಬು ಹೇಗಿರಬೇಕು, ಇದ್ರ ಬಗ್ಗೆ ನೀವು ಫಾರ್ಮುಲಾ ಹಾಕಿ ನೀವು ಫಾಂಟ್ಗಳನ್ನು ಕ್ರಿಯೇಟ್ ಮಾಡಬಹುದು ಅಂತ ಡೊನಾಲ್ಡ್ ಕನೂತ್ ಅವರು ಸುಮಾರೊಂದು 35 ವರ್ಷಗಳ ಹಿಂದೆನೆ ಅದರ ಸೂತ್ರಗಳನ್ನ ಬರೆದಿಟ್ಟಿದ್ದಾರೆ. ಇದನ್ನ ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ಕೂಡ ನನಗೆ ಸಿಕ್ಕ ವೇದಿಕೆಗಳಲ್ಲಿ ನಾನು ಹೇಳ್ತಾ ಬಂದಿದ್ದೇನೆ. ಇಲ್ಲಿ ಅನೇಕ ಹೊಸ ಮುಖಗಳು ಮತ್ತೆ ಯುವ ಮುಖಗಳನ್ನು ನೋಡಿದಾಗ ದಯವಿಟ್ಟು ತಾವು ಈ ಮೆಟಾ ಫಾಂಟ್ ಅನ್ನ ಬಳಸಿ ನಮ್ಮ ಗುಂಡು ಅಕ್ಷರಗಳನ್ನು ಇನ್ನಷ್ಟು ಗುಂಡು ಮಾಡಬಹುದು. ಯಾಕೆಂತಂದ್ರೆ ಕಲಾವಿದರು ಬರೆಯುವ ಅಕ್ಷರಗಳು ನೋಡಕ್ ಚೆನ್ನಾಗೇ ಇರುತ್ತೆ, ಆದ್ರೆ ಎಲ್ಲಿ ನೀವು ಈ ಒಂದು ಫಾಂಟ್ ಲೈಬ್ರಿಗೋ ಫಾಂಟ್ ಕ್ರಿಯೇಟರ್ಗೋ ಬಂದಾಗ ಅಲ್ಲಿ ಓರೆ ಕೋರೆಗಳು ಕಾಣಿಸ್ತವೆ. ಅದನ್ನ ನಾವು ಮೆಟಾ ಫಾಂಟ್ ಮೂಲಕ ಅದನ್ನ ಫೈನ್ ಟ್ಯೂನ್ ಮಾಡಬಹುದು. ಹೀಗೆ ಅನೇಕ ಸಾಧ್ಯತೆಗಳು, ಅನೇಕ ಒಂದೇ ಯೋಚನೆ ಇರುವಂತಹ ಅನೇಕ ಟೂಲ್ಗಳನ್ನ ಬಳಸಿದೆ ಅಂದ್ರೆ ಕಲಾವಿದನ ಕಲ್ಪನೆ. ಯಾಕಂದ್ರೆ ಇಲ್ಲಿ ಕಲಾವಿದನ ಕಲ್ಪನೆಯೂ ಬೇಕು, ಗಣಿತಜ್ಞಾನ ಫಾರ್ಮುಲಾಗಳು ಬೇಕು, ಒಬ್ಬ ಫಾಂಟೋಗ್ರಾಫರ್ ನ ತಂತ್ರಜ್ಞತೆಯೂ ಬೇಕು. ಇವೆಲ್ಲವನ್ನು ಬಳಸ್ಕೊಂಡಾಗ ಮಾತ್ರ ನಮ್ಮ ಕನ್ನಡ ಫಾಂಟ್ ಚೆನ್ನಾಗಿ ಗುಂಡು ಗುಂಡಿಗೆ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬೇರೆ ಬೇರೆ ಸಲಹೆಗಳನ್ನು ಕೂಡ ನಾನು ನನ್ನ ಕೆಲಸ ಸಂದರ್ಭದಲ್ಲಿ ಕೇಳಿದೆ. ನಾನು ಉದಾಹರಣೆಗೆ ನಮ್ಮ ಕನ್ನಡದಲ್ಲಿ ಅನೇಕ ಫಾಂಟ್ಗಳು ನಿಜಕ್ಕೂ ಚೆನ್ನಾಗಿರೋಂಥವು ಇದ್ದಾವೆ. ಉದಾಹರಣೆಗೆ ನೀವು ಸಿರಿನುಡಿ .org ಹೋದ್ರೆ ನಮ್ಮ ಡಾಕ್ಟರ್ CS ಯೋಗಾನಂದ ಅವರ ಏನು ಜಾಲತಾಣ ಇದೆ ಅದರಲ್ಲಿ ಅನೇಕ ಕನ್ನಡ ಅಕ್ಷರಗಳನ್ನ ಹಾಗೆ ಹಾಗೆ ಇಟ್ಟಿದ್ದಾರೆ ಅವರು. ಅವರು DJVU ಫಾರ್ಮ್ಯಾಟ್ ನಲ್ಲಿ ಏನು ಅನೇಕ ಕಡತಗಳನ್ನ ತಂದಿಟ್ಟಿದ್ದಾರೆ. ಅದಕ್ಕೆ ಅವರು ಅದನ್ನ ಇಲ್ಲಿ ಯಾರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನ ಅವರು ಯೂನಿಕೋಡ್ ಸರ್ಚ್ ನಲ್ಲಿ ಅದನ್ನ ಓದಿಸಿದ್ದಾರೆ. ಈ ಶ್ರೀಧರ್ ಅವರು ಏನು ಇ ಸ್ಪೀಕ್ ತಂತ್ರಜ್ಞಾನವನ್ನು ಮಾಡಿದ್ದಾರೆ, ಅದನ್ನ ಬಳಸ್ಕೊಂಡು ಯೂನಿಕೋಡ್ ನಲ್ಲಿ DJVU ಫಾರ್ಮ್ಯಾಟ್ ಅಲ್ಲಿರುವ ಇಮೇಜ್ ಫೈಲ್ಗಳನ್ನ ಅದರಲ್ಲಿರುವ ಯೂನಿಕೋಡ್ ಪದಗಳನ್ನ ಸರ್ಚ್ ಮಾಡಿಸಿ ಅದನ್ನ ಓದಿಸಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ನಾವು ಅನೇಕ ಸಾಧ್ಯತೆಗಳನ್ನ ಇಲ್ಲಿ ಗುರುತಿಸಬಹುದು. ಇನ್ನೊಂದು ಈ ಮುಕ್ತ ತಂತ್ರಾಂಶ ಅನ್ನುವಂತಹ ಒಂದು ಮರೀಚಿಕೆ. ಯಾಕೆಂತಂದ್ರೆ ನಾನು ಬಹಳ ಒಂದು 5-6 ಅಥವಾ 7 ವರ್ಷಗಳ ಹಿಂದೆ ನಾನು ಉಬುಂಟು ಎಲ್ಲ ಬಳಸಬೇಕು ಅಂತ ಹೇಳಿ ನನ್ನಲ್ಲಿ ಡ್ಯುಯಲ್ ಬೂಟಿಂಗ್ ಸಿಸ್ಟಮ್ ಎಲ್ಲ ಮಾಡ್ಕೊಂಡೆ ನಾನು. ಆದ್ರೆ ನನಗೆ ಯಾವುದೇ ತರಹದ ಈ ಒಂದು ಓಪನ್ ಸೋರ್ಸ್ ಅನ್ನು ಬಳಸುವ ನೆರವು ಸಿಗಲಿಲ್ಲ. ಬಹಳ ನಿರಾಶನಾಗಿ ನಾನು ಮತ್ತೆ ಜಿಂದಾಬಾದ್ ಅಂತ ಹೇಳಿ ಬಿಲ್ ಗೇಟ್ಸ್ ಹತ್ರ ಹೋದೆ ನಾನು. ಈಗಲೂ ಕೂಡ ನಾನು ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ ಅನ್ನೇ ಬಳಸ್ತೇನೆ. ಅಲ್ಲಿ ಓಪನ್ ಆಫೀಸ್ ಕೆಲವು ಸಲ ಪ್ರಯತ್ನ ಮಾಡ್ತೀನಿ ನಾನು, ಎಲ್ಲ ಸಲವೂ ಆಗುತ್ತೆ ಅಂತೇನಿಲ್ಲ. ನಮ್ಮ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಓಪನ್ ಸೋರ್ಸ್ ಅಲ್ಲಿ ಬಹಳ ರೋಬಸ್ಟ್ ಆಗಿಲ್ಲ. ಈಗ ಇಂಕ್ಸ್ಕೇಪ್ ಇರಬಹುದು ಅಥವಾ ಸ್ಕ್ರೈಬಸ್ ಇರಬಹುದು, ಗಿಂಪ್ ಇರಬಹುದು, ನಿಜ ಕಮ್ಯುನಿಟಿಯಲ್ಲಿ ಡೆವಲಪ್ ಆಗುವ ತಂತ್ರಾಂಶಗಳು ಪ್ರೊಪ್ರೈಟರಿ ಸಾಫ್ಟ್ವೇರ್ ನಷ್ಟು ಸಬಲವಾಗಿ ತಕ್ಷಣವೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ದೃಷ್ಟಿಯಲ್ಲಿ ಕೆಲವೊಂದಷ್ಟು ಪ್ರಯತ್ನಗಳನ್ನು ನಾವು ಖಂಡಿತವಾಗಿಯೂ ಮಾಡಬಹುದು.
ಅದು ಜಾಗತಿಕ ಕಮ್ಯುನಿಟಿ ಮಾಡಬೇಕಾಗಿರೋ ಕೆಲಸ. ಆದರೆ ಇಲ್ಲಿ ಕೆಲವು ಅಪಾಯಗಳನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಮುಖ್ಯವಾಗಿ ನಮ್ಮ ಕಮ್ಯುನಿಟಿಯ ಭಾಗಿತ್ವ ಏನಿದೆ, ಇದು ಕ್ರೌಡ್ ಸೋರ್ಸಿಂಗ್ ಎನ್ನುವ ರೂಪದಲ್ಲಿ ಕಾರ್ಪೊರೇಟೈಸ್ ಆಗ್ತಾ ಇದೆ. ಇದನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗುತ್ತೆ. ಉದಾಹರಣೆಗೆ ನಾವು ನಮ್ಮ ಕನ್ನಡದ ಜ್ಞಾನ, ನಮ್ಮ ಅನುವಾದದ ಜ್ಞಾನ ಏನೇ ಇದ್ರು ನಾವು ಅದನ್ನು ಗೂಗಲ್ಗೆ ದಾನ ಮಾಡೋಣ ಅಂತ ಯೋಚನೆ ಮಾಡ್ತೀವಿ. ಯಾಕೆಂದ್ರೆ ಅಲ್ಲಿ ಗೂಗಲ್ ಟ್ರಾನ್ಸ್ಲೇಷನ್ ಟೂಲ್ ಇದೆಯಲ್ಲ, ಅದು ಅಗ್ದಿ ಕೆಟ್ಟದಾಗಿ ಟ್ರಾನ್ಸ್ಲೇಟ್ ಮಾಡಿಕೊಟ್ರು ಕೂಡ ನಾವು ನಗನಗತ ಇದೆಲ್ಲ ಹೀಗೆ ಹೀಗೆ ಅಂತೇಳಿ ಬಹಳ ಉಚಿತವಾಗಿ ನಮ್ಮ ಸಮಯ, ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆ, ನಮ್ಮ ಅನುಭವ ಎಲ್ಲವನ್ನು ಕೂಡ ಗೂಗಲ್ಗೆ ಧಾರೆ ಎರಡು ಕೊಡ್ತೇವೆ. ಇದು ಒಂದು ಲೆಕ್ಕದಲ್ಲಿ ಸರಿ ಅಂತ ಕೆಲವರು ಹೇಳ್ತಾರೆ, ಯಾಕೆಂತಂದ್ರೆ ಇದು ಕ್ರೌಡ್ ಸೋರ್ಸಿಂಗ್ ಏನೇ ಇರಲಿ ಗೂಗಲ್ ಒಂದು ಒಳ್ಳೆ ಕೆಲಸ ಮಾಡ್ತಿದೆಯಲ್ಲ ಅಂತ. ಆದ್ರೆ ಇದನ್ನು ನಾವು ಕನ್ನಡಿಗರಾಗಿ ನಾವ್ಯಾಕೆ ಮಾಡಕ್ ಹೋಗಲ್ಲ? ಗೂಗಲ್ ಜೊತೆಗೆ ನಾವು ಒಂದು ಕಮ್ಯುನಿಟಿ ಆಗಿ ಟೈಅಪ್ ಮಾಡಬಹುದಲ್ಲ. ಈ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಅವರಿಗೆ ಒಂದು ರೆವಿನ್ಯೂ ಮಾಡೆಲ್ ಆದ್ರೆ ನಮಗೆ ಅಟ್ಲೀಸ್ಟ್ ಬೇರೆ ಬೇರೆ ತರದ ಉಪಯೋಗ ಕೊಡಬಹುದಲ್ಲ. ಆದ್ರಿಂದ ಈ ಕಾರ್ಪೊರೇಟೈಸೇಷನ್ ಆಫ್ ಕ್ರೌಡ್ ಸೋರ್ಸಿಂಗ್ ಇದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಇಲ್ಲಿರುವ ಎಲ್ಲ ಏನು ಸಕ್ರಿಯ ಕಾರ್ಯಕರ್ತರು ಕನ್ನಡದ ಕೆಲಸ ಮಾಡಬೇಕಾದ್ರೆ ನಮ್ಮ ಕ್ರೌಡ್ ಸೋರ್ಸಿಂಗ್, ನಮ್ಮ ನಾಲೆಡ್ಜು ನಮ್ಮ ಕಮ್ಯುನಿಟಿಗೆ ಉಪಯೋಗ ಆಗಬೇಕೆ ಹೊರತು ಒಂದು ಕಾರ್ಪೊರೇಟ್ ಎಂಟಿಟಿಗೆ ಉಪಯೋಗ ಆಗಬಾರದು. ಈ ಎಚ್ಚರಿಕೆಯನ್ನು ನಾವು ವಹಿಸಬೇಕು ಅಂತೇಳಿ ನನಗೆ ಅನಿಸ್ತದೆ. ಮತ್ತೆ ಕೆಲವು ಭಾಷೆಯ ವಿಷಯಗಳಿಗೆ ಬಂದರೆ, ಉದಾಹರಣೆಗೆ ಮತ್ತೆ ನಾನು ಈ ಬೆಲೆಗೆ ಬರ್ತೇನೆ. ನಾವು ನಮಗೆ ಬೇಕಾಗಿರೋದು ಕೇವಲ ಫೇಸ್ಬುಕ್ ಅಷ್ಟೇ ಅಲ್ಲ, ನಮಗೆ ರೇಟ್ ಬುಕ್ ಬೇಕು. ನಮ್ಮ ಅಂಗೈಯಲ್ಲಿ ರೇಟ್ ಹೇಗಿರುತ್ತೆ, ನಮ್ಮ ಇಂಟರ್ನೆಟ್ಟಲ್ಲಿ ರೇಟ್ ಹೇಗಿರುತ್ತೆ, ಪ್ರತಿದಿನ ಕೂಡ ನಾವು ಏನಾಗಿದೆ ಅಂತಂದ್ರೆ ಇಲ್ಲಿ ಅಕ್ಷರ ಬಂದವರಷ್ಟೇ ಫೇಸ್ಬುಕ್ನಲ್ಲಿ, ಅಕ್ಷರ ಬಂದವರು ಮಾಧ್ಯಮದಲ್ಲಿ, ಅಕ್ಷರ ಬಂದವರು ಬ್ಲಾಗ್ನಲ್ಲಿ ಇರ್ತೀವಿ ನಾವು. ಅಥವಾ ನಾವು ಸಾಫ್ಟ್ವೇರ್ ತಂತ್ರಜ್ಞರು, ನಮಗೆ ಯೂನಿಕೋಡ್ ಗೊತ್ತಿದೆ, ಆದ್ರಿಂದ ನಾವು ಬ್ಲಾಗ್ ಮಾಡ್ತೀವಿ. ಆದರೆ ಸಮಾಜ ಹೀಗೆ ಇಲ್ವಲ್ಲ, ಸಮಾಜದಲ್ಲಿ ನೀವು ವೇಶ್ಯರು ಇದ್ದಾರೆ, ಪಿಕ್ ಪಾಕೆಟಿಯರ್ಸ್ ಇದ್ದಾರೆ, ಅಥವಾ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಇದ್ದಾನೆ, ರಿಟೇಲ್ ಸೆಲ್ಲರ್ ಇದ್ದಾನೆ, ತರಕಾರಿ ಮಾರೋರು ಇದ್ದಾರೆ, ಭಿಕದರ್ಶನ ಇದ್ದಾರೆ, ಇವರೆಲ್ಲರೂ ಕೂಡ ತಂತ್ರಜ್ಞಾನದ ಮೂಲಕ ಎಲ್ಲರ ಜೊತೆಗೆ ಇಂಟ್ರಾಕ್ಟ್ ಆಗುವ ಎಲ್ಲ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುವ ವ್ಯಕ್ತಿಗಳಾಗಬೇಕು. ಉದಾಹರಣೆಗೆ ಪ್ರಿಂಟ್ ಮೀಡಿಯಾ ಮತ್ತು ಆನ್ಲೈನ್ ಮೀಡಿಯಾ ತಗೊಂಡ್ರೆ, ಪ್ರಿಂಟ್ ಮೀಡಿಯಾದಲ್ಲಿ ಕಾಣಿಸುವಷ್ಟು ಈ ವೈವಿಧ್ಯ ಇದೆಯಲ್ಲ, ಬೇರೆ ಬೇರೆ ರೆಪ್ರೆಸೆಂಟ್ ಆಗುವ ರೀತಿ ವೈವಿಧ್ಯ, ಅದು ಆನ್ಲೈನಲ್ಲಿ ಇಲ್ಲ. ಯಾಕೆಂತಂದ್ರೆ ಅಲ್ಲಿ ಯೂನಿಕೋಡ್ ಗೊತ್ತಿರಬೇಕು ನಿಮಗೆ, ಕಂಪ್ಯೂಟರ್ ಗೊತ್ತಿರಬೇಕು, ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಇರಬೇಕು, ಅಕ್ಷರ ಗೊತ್ತಿರಬೇಕು, ಭಾಷೆ ಗೊತ್ತಿರಬೇಕು, ಮತ್ತು ನಿಮಗೆ ಟೆಕ್ನಾಲಜಿ ಅಲ್ಲಿ ಯೂಸರ್ ನೇಮು ಪಾಸ್ವರ್ಡು ಈ ಥರದ ಕೆಲವು ಸಾಕ್ಷರತೆ ಬೇಕಾಗುತ್ತೆ. ಅದೆಲ್ಲ ಇದ್ರೇ ನೀವು ಅಲ್ಲಿ ನಿಮ್ಮ ಅಭಿವ್ಯಕ್ತಿ ಮಾಡಬಹುದೇ ಹೊರತು ಅಕ್ಷರ ಬರದ ಈ ವಿಚಾರಗಳು ಗೊತ್ತಿರದ ಯಾವುದೇ ವ್ಯಕ್ತಿ ಅಲ್ಲಿ ಬ್ಲಾಕ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಮ್ಮ ಸಮಾಜದ ಒಟ್ಟಾರೆ ರಿಫ್ಲೆಕ್ಷನ್ನು ನಮ್ಮ ವರ್ಚುವಲ್ ವರ್ಲ್ಡ್ ಅಂತ ತಿಳ್ಕೊಳ್ಳೋದು ದೊಡ್ಡ ಮೂರ್ಖತನ. ಮತ್ತೆ ಫೇಸ್ಬುಕ್ ಅಥವಾ ಟ್ವಿಟರ್ನಲ್ಲಿ ಏನ್ ಕಾಣಿಸುತ್ತೆ ಅಥವಾ ಕಾಮೆಂಟ್ ಪೇಜ್ಗಳಲ್ಲಿ ಏನ್ ಕಾಣಿಸುತ್ತೆ ಅದರಿಂದನೇ ಜನಾಭಿಪ್ರಾಯ ಮೂಡಿಸ್ಬೋದು ಅಂತಂದ್ರೆ ಅದು ಅಪ್ಪಟ ಬಾಲಿಶತನ ಅಂತ ನಾನು ಹೇಳ್ತೇನೆ. ಮತ್ತೆ ನಮ್ಮಲ್ಲಿ ಬಹಳ ಸಮಸ್ಯೆ ಆಗಿರೋದು ಈ ಅದು ಕಾಂಟ್ರಾಕ್ಟ್ಗಳಿಂದ, ಅಂದ್ರೆ ಸಾಫ್ಟ್ವೇರ್ ಡೆವಲಪ್ ಮಾಡಬೇಕು ಅಂದ್ರೆ ನಮ್ಮ ಸರ್ಕಾರ ಟೆಂಡರ್ ಕರಿಬೇಕು. ನಾವು ಎಲ್ಲ ಫಾಂಟ್ ಡೆವಲಪರ್ಸ್ ಎಲ್ಲ ನಮ್ ನಮ್ದೇ ಚಿಂತನೆಗಳಲ್ಲಿ ನಮ್ ನಮ್ದೇ ಟೂಲ್ಗಳನ್ನು ಬಳಸ್ತೇವೆ. ಈಗ ನಾನು ಓಪನ್ ಟೈಪ್ ಮತ್ತು ಓಪನ್ ಸೋರ್ಸ್ ಯೂನಿಕೋಡ್ ಫಾಂಟ್ ಸ್ಪೆಸಿಫಿಕೇಶನ್ ಇದನ್ನು ನಾನು ಕಣಜಕ್ಕೋಸ್ಕರ ನಾನೇ ನಮ್ಮ ತಂತ್ರಜ್ಞರು ಪವನ ಜಾವ್ ಅವರನ್ನೆಲ್ಲ ಕೇಳಿಬಿಟ್ಟು ಒಂದು ಮಾಡಿದೆ. ನಾನು ಹಾಗೆ ಮಾಡಿದಾಗ ಅಲ್ಲಿ ಒಂದು ಮೀಟಿಂಗ್ ಕರೆದೆ ನಾನು, ಈ ವೆಂಡರ್ ಪ್ರಾಸೆಸ್ ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ಫಾಂಟ್ ಡೆವಲಪರ್ಸ್ ಅನ್ನ ಕರೆಸ್ಬಿಟ್ಟು ಅವ್ರವ್ರದ್ದು ಏನೇನಿದೆ ಒಂದು ಯೂನಿಫಾರ್ಮ್ ಸ್ಟ್ಯಾಂಡರ್ಡ್ ಏನು ಮಾಡಬಹುದಾ, ಯಾಕೆಂತಂದ್ರೆ ನಾವು ಕೊಡಬೇಕಾದ್ರೆ ಸರಿ ಇರಬೇಕಾಗುತ್ತೆ. ಎಲ್ಲರೂ ಒಂದೊಂದು ವಿಧಾನವನ್ನು ಹೇಳಿದರು. ಉದಾಹರಣೆಗೆ ಯಾರು ನಮ್ಮ ಇವರಿದ್ರು ನಮ್ಮ ಶ್ರೀಲಿಪಿಯ ಕೂಪರ್, ಶ್ರೀಲಿಪಿಯ ಕೂಪರ್ ಅವರೇ ಶ್ರೀಲಿಪಿಯ ಬಾಸ್, ಮತ್ತು ಅವರು ಒಬ್ಬ ಒಳ್ಳೆ ತಜ್ಞರು ಕೂಡ. ಅವರು ಟೆಲಿಕಾನ್ಫರೆನ್ಸ್ ಅಲ್ಲಿ ಬಂದರು, ಅವ್ರು ಹೇಳಿದ್ರು ನಾವು ಇಲ್ಲ ನಾವು ಕೋರಿಯೋಗ್ರಾದಲ್ಲಿ ಕ್ಲಿಪ್ಸ್ಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು. ಕೆಲವರು ಯೋಗಾನಂದ ಹೇಳಿದ್ರು ನಾವು ಮೆಟಾಪಾಂಟನ್ನ ಬಳಸ್ತೀವಿ ಅಂತ ಹೇಳಿದ್ರು. ಸೊ ಮಾರ್ಗಗಳು ಬೇರೆ ಇರ್ಬೋದು, ಆದರೆ ಒಂದು ಒಂದು ಚಾಲನೆ ಕೊಡಬೇಕು ನಾವು ಯಾವುದೇ ಕೆಲಸಕ್ಕಾಗಲಿ. ಫಾಂಟ್ ಡೆವಲಪ್ಮೆಂಟ್ ಅಂತಂದ್ರೆ ಇಲ್ಲಿಗೆ ನಾವು ಇವು ಇಲ್ಲಿ ಇಲ್ಲಿರುವ ಸಮುದಾಯ ಏನು ಯೋಚನೆ ಮಾಡ್ತಿದೆ, ಇದೇ ತರ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯೋಚನೆ ಮಾಡದೆ ಬೇರೆ. ಉದಾಹರಣೆಗೆ ನೀವು ಅವರ ಟೆಂಡರ್ ನೋಡಿದ್ರೆ ಅದರಲ್ಲಿ ಆಂಡ್ರಾಯ್ಡ್ ಇಲ್ಲ ಇಲ್ಲ, ಅವ್ರು ಯಾವುದೋ ಹಳೆ ಕಾಲದ ಒಂದು ಕಾಪಿ, ಯಾಕೆಂದ್ರೆ ಸರ್ಕಾರದ ಫೈಲ್ ಮೂವ್ ಆಗಿರಲಿಲ್ಲ. ಫೈಲ್ ಮೂವ್ ಆದ್ಮೇಲೆ ಹಳೆ ಫೈಲ್ ತೆಗೆದ್ರು ಟೆಂಡರ್ ಕೊಟ್ರು ಅಷ್ಟೇ, ಅಲ್ಲಿ ಆಂಡ್ರಾಯ್ಡ್ ಬಂದೇ ಇರಲಿಲ್ಲ ಅವರು. ಅವರು ಅಂದ್ರೆ ಅಂದ್ರೆ ನೀವು ಯೋಚನೆ ಮಾಡಬಹುದು ಎಷ್ಟು ವರ್ಷದಿಂದ ಅದು ನಿರ್ಧಾರ ಆಗಿತ್ತು ಅಂತ. ಸೊ ಈ ತರದ ಒಂದು ಗೋಠಾಳದಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಅಲ್ಲಿ ಕೆಲವು ಟ್ರಸ್ಟ್ಗಳು ಫಾಂಟ್ಗಳನ್ನು ಡೆವಲಪ್ ಮಾಡ್ತವೆ ಸರ್ಕಾರದ ನಿಧಿಯಲ್ಲಿ,
ಅದು ಮೂಲತಃ ಅವತ್ತು ಕೂಡ ಉದಾಹರಣೆಗೆ ನಮ್ಮಲ್ಲಿ GPL 2 ಬಂದಿದ್ದೆ ಮೋಸ್ಟ್ಲಿ 2002-03 ಅಂತ ಕಾಣಿಸುತ್ತೆ. ಅವಾಗಲೇ ನಮ್ಮ ನುಡಿ ಡೆವಲಪ್ ಆಗಿತ್ತು, ಅವಾಗ ಅದು GPL 2 ಹೋಗ್ಬೋದಾಗಿತ್ತು. ಸರ್ಕಾರಕ್ಕೆ ಗೊತ್ತಿಲ್ಲ, ಇವರು ಮಾಡಲಿಲ್ಲ. ನಾವಿವತ್ತು ಈಗ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಇಲ್ಲ ನಮಗೆ ಫಾಂಟ್ ಕೊಡಿ ಅಂತ ನಾವು ಬೇಡ್ಕೊಳ್ಳಕ್ಕೆ ಹೋಗ್ತಾ ಇದ್ದೀವಿ. ಅದು ಬೇಡ್ಕೊಳ್ಳುವ ಪ್ರಶ್ನೆನಲ್ಲ, ಅದು ನಮ್ಮ ಹಕ್ಕು ಕೂಡ. ಅದೇ ಬರಹದಲ್ಲಿ ಅವ್ರು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೆ ಪೇಮೆಂಟ್ ಮಾಡಿದ್ದಾರೆ, ಏನೇ ಇರ್ಬೋದು, ಅದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಮತ್ತೆ ಕೆಲವರು ಇದ್ದಾರೆ ಹಣ ತಿಂದವರು ಕೆಲವರು ಇದ್ದಾರೆ. ಉದಾಹರಣೆಗೆ ಈಗೇನು ಗುಬ್ಬಿ ಮತ್ತು ನವಿಲು ಏನು ಬಂತಲ್ಲ, ಇದರ ಸತ್ತು ಹೋಗಿರುವ ಫಾಂಟ್ಗಳು, ಇದು ಎಲ್ಲಿತ್ತು ಅಂತ ನೀವು ಇತಿಹಾಸ ಕೆದಕಿದ್ರೆ ಅದು IAC ಹೋಗ್ಬೇಕಾಗುತ್ತೆ. ಅಲ್ಲಿ ಒಂದು ಪ್ರಾಜೆಕ್ಟ್ ಇತ್ತು, ಅಲ್ಲಿ ಎಷ್ಟೋ 1 ಕೋಟಿಗಿಂತ ಹೆಚ್ಚು ಹಣ ಕೊಟ್ಟು ಕನ್ನಡದ ಒಂದು ದೊಡ್ಡ ಒಂದು ಏನೋ ಆಗ್ಬೇಕು ಅಂತ ಹೇಳಿ. ಅವಾಗ ನಾವು ಇನ್ನೂ ಇಂಟರ್ನೆಟ್ ಬಗ್ಗೆ ಹೆಚ್ಚು ಪರಿಚಯ ಆಗಲಿಲ್ಲ. ಅಲ್ಲಿ ಪೂರ್ತಿ ಕನ್ನಡ ಭಾರದ ಒಬ್ಬ ವ್ಯಕ್ತಿಗೆ ಅದನ್ನ ಕಾಂಟ್ರಾಕ್ಟ್ ಕೊಟ್ಟರು, ಒಂದಷ್ಟು ಏನೋ ಆಯ್ತು, ಶಾಸ್ತ್ರೀಯ ಸಾಹಿತ್ಯ ಅಂತ ಹೇಳಿ ಒಂದಷ್ಟು ಲಿಟ್ರೇಚರ್ ಅಲ್ಲಿ ಬಂತು, ಕೇದಗೆ ಸಂಪಗೆ ಅಂತ ಒಂದೆರಡು ಫಾಂಟ್ಗಳನ್ನ ಅಲ್ಲಿ ಕೊಟ್ಟರು, ಎಲ್ಲದೂ ಆಯ್ತು. ಇವತ್ತು ಎಲ್ಲಿದೆ ವೆಬ್ಸೈಟ್ ಅಂತ ನೋಡಿದ್ರೆ ಅದು 0. ನನಗೆ ಗೊತ್ತಿಲ್ಲ, ಗಣೇಶ ಕೂಡ ಇನ್ನೊಂದು 2-3 ವರ್ಷ ಆದ್ಮೇಲೆ ಮಾಯ ಆದ್ರೆ ದಯವಿಟ್ಟು ನನ್ ಬೈಬೇಡಿ. ಯಾಕೆಂತಂದ್ರೆ ಸರ್ಕಾರದ ಯೋಚನೆ, ಅದರ ಧಾಟಿ, ಅದರ ಕೆಲಸದ ಶೈಲಿ ಈ ರೀತಿ ಇದೆ. ಇದನ್ನೆಲ್ಲ ನಾವು ಗಮನಿಸಬೇಕಾಗುತ್ತೆ. ಯಾಕೆಂತಂದ್ರೆ ಕನ್ನಡ ಮತ್ತೆ ತಂತ್ರಜ್ಞಾನ ಅಂತಂದ್ರೆ ನಾವು ಕೇವಲ ಫಾಂಟ್ಗಳಿಗೆ ಸಿಕ್ಕಾಕೊಳ್ಳೋದು ಬೇಡ, ಇದು ಸಮುದಾಯಕ್ಕೆ ಹೇಗೆ ನಾಲೆಡ್ಜ್ ಹೋಗ್ಬೇಕು ಮತ್ತು ಸಮುದಾಯದ ಎಲ್ಲರೂ ಕೂಡ ಹೇಗೆ ಇದರಲ್ಲಿ ಭಾಗವಹಿಸಬೇಕು ಅಂತ. ಈಗ ಉದಾಹರಣೆಗೆ ನೀವು ಕಣಜನೆ ತಗೊಂಡ್ರೆ ಅದರಲ್ಲಿ ರೂಲ್ಸ್ ಪ್ರಕಾರ ಸಾಕಷ್ಟು ಇತ್ತು. ನಾನು ಎಲ್ಲ ರೂಲ್ಸ್ಗಳನ್ನು ವೈಲೇಟ್ ಮಾಡಿದೆ. ಯಾಕೆಂತಂದ್ರೆ ನನಗೆ ಕನ್ನಡ ಅಂದ್ರೆ ಜನಪದ ಬರಬೇಕು, ಕನ್ನಡ ಅಂದ್ರೆ ಸಮಕಾಲೀನ ಪರಿಸರ ಕೃಷಿ, ಸಾವಯವ ಕೃಷಿ ಇರಬಹುದು, ಜೈವಿಕ ಇಂಧನ ಇರಬಹುದು, ಮಕ್ಕಳಿಗೋಸ್ಕರ ಇರಬಹುದು, ವಿಜ್ಞಾನ ಇರಬಹುದು, ಇವೆಲ್ಲವೂ ಕೂಡ ಬರಬೇಕು ಅಂತ ಹೇಳಿ. ಸೊ ಕೆಲವು ರೂಲ್ಸ್ಗಳನ್ನ ವೈಲೇಟ್ ಮಾಡಿ ಒಂದಷ್ಟು ಸಿದ್ಧ ಮಾಹಿತಿಗಳನ್ನ ತಂದು ಕೂರಿಸಿದ್ದೆ ಹೊರತು ಸರ್ಕಾರದ ನಿಯಮದ ಪ್ರಕಾರ ಎಲ್ಲೋ ಆಗದಾಗಿದೆ ಖಂಡಿತ ಏನೂ ಆಗ್ತಿರಲಿಲ್ಲ. ಆದ್ರಿಂದ ನಾವು ನಮ್ಮ ಈ ಚರ್ಚೆಯಲ್ಲಿ ನಾವು ಒಂದು ಯೂನಿವರ್ಸಲ್ ಪಾರ್ಟಿಸಿಪೇಷನ್ ಇರುವ ವಿಚಾರಗಳನ್ನ ನಾವು ಚರ್ಚೆ ಮಾಡಬೇಕು. ಅಂದ್ರೆ ಇದರಲ್ಲಿ ಶ್ರೀಧರನ್ ಅಂತವೂ ಇರಬಹುದು ಅಥವಾ ಕಿವಿ ಕೇಳಿಸಲಾರದಂಥದ್ದು ಇರಬಹುದು. ಯಾರಿಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ ಅದು ಭಾಷೆ ಮತ್ತು ಸಂಸ್ಕೃತಿ ಎರಡನ್ನೂ ಕಮ್ಯುನಿಕೇಟ್ ಮಾಡ್ಬೇಕಾಗುತ್ತಲ್ಲ, ಅದನ್ನ ಮಾಡ್ಬೇಕಾಗುತ್ತೆ. ಉದಾಹರಣೆಗೆ ಈಗ TTS ನಮ್ಮ ಶ್ರೀಧರ ಡೆವಲಪ್ ಮಾಡಿದ್ದಾರೆ. ಯಾವುದು ಅವರು ಡೆಡಿಂಗ್ಟನ್ ಮಾಡಿದಂತಹ ಇ-ಸ್ಪೀಕ್ ಸಾಫ್ಟ್ವೇರ್ ನ ಕನ್ನಡ ಭಾಗವನ್ನ ಡೆವಲಪ್ ಮಾಡಿದೆ. ಅಲ್ಲಿ ಇನ್ನೂ 70ಕ್ಕಿಂತ ಹೆಚ್ಚು ಭಾಷೆಗಳನ್ನ ನಾವಲ್ಲಿ ತಗೊಳ್ಬಹುದು, ಓದ್ಬಹುದು ನಾವು. ಅದೇ ರೀ, ಆದ್ರೆ ಅಲ್ಲಿ ಏನದೆ, ಅದು ವಾಯ್ಸ್ ಸಿಂಥಸೈಸರ್, ಅದು ಯಾವುದೇ ಯುನಿಕೋಡ್ ಟೆಕ್ಸ್ಟ್ ನ ಓದ್ ಹಿಡುತ್ತೆ. ಅದಕ್ಕೆ ಒಂದಷ್ಟು ಟೆಂಪ್ಲೇಟ್ಸ್ ಇದೆ, ಮೇಲ್ ಫಿಮೇಲ್ ವಾಯ್ಸ್, ಸ್ವಲ್ಪ ಸೀರಿಯಸ್ ಆಗಿ ಹೇಳೋದು, ಜೋಕ್ ವಿಷ ಆಗಿ ಹೇಳೋದು, ಹೀಗೆಲ್ಲ ಕೆಲವು ವಾಯ್ಸ್ಗಳಿದ್ದಾವೆ ಹೇಳುತ್ತೆ. ಅದೇ ರೀತಿ ಡೇಸಿ ಅಂತ ಒಂದು ಟೂಲ್ ಇದೆ, ಅದನ್ನು ನಮ್ಮ ನ್ಯಾಷನಲ್ ಅಸೋಸಿಯೇಷನ್ ಫಾರ್ ಬ್ಲೈಂಡ್ ಅವರು ಯೂಸ್ ಮಾಡ್ತಿದ್ದಾರೆ. ಅದೇನದು ಅಂತಂದ್ರೆ ಅದೊಂದು ಬಹಳ ದೊಡ್ಡ ಟೂಲ್ ಏನಲ್ಲ, ಅದು ಇಟ್ಸ್ ಎ ಕಲೆಕ್ಷನ್ ಆಫ್ ಟೆಕ್ನಾಲಜಿ ಅಷ್ಟೇನೆ. ಅಲ್ಲಿ ಅವರದ್ದು ಏನಂತಂದ್ರೆ ಮನುಷ್ಯರು ಪುಸ್ತಕವನ್ನು ಓದಿ ಅದು ದಾಖಲು ಮಾಡಿ ಇಡಬೇಕು. ಯಾಕೆಂತಂದ್ರೆ ಯಂತ್ರಗಳು ಓದೋದಕ್ಕಿಂತ ಮನುಷ್ಯರು ಓದಿದ್ರೆ ಅದರಲ್ಲಿ ಭಾವನೆ ಇರುತ್ತೆ, ಅದು ಚೆನ್ನಾಗಿ ಕಮ್ಯುನಿಕೇಟ್ ಆಗುತ್ತೆ. ಇದು ಕೂಡ ಟೆಕ್ನಾಲಜಿ, ಇದು ಬೇಕೇ ಬೇಕು ನಮಗೆ. ಯಾಕೆಂತಂದ್ರೆ ಕೇವಲ ಯಾಂತ್ರಿಕವಾಗಿ ಒಂದು ಕವಿಶೈಲದ ದೃಶ್ಯವನ್ನ ಬಹಳ ಯಾಂತ್ರಿಕವಾಗಿ ಮೆಕ್ಯಾನಿಕ್ ಆಗಿ ಒಬ್ಬ ಜೇಮ್ಸ್ ಅನ್ನುವ ಇಂಗ್ಲಿಷ್ ವಾಯ್ಸ್ ನಲ್ಲಿ ನಾವು ಹೇಳೋದಕ್ಕಿಂತ ಅದನ್ನ ಪೂರ್ಣಚಂದ್ರ ತೇಜಸ್ವಿ ಅವರ ವಾಯ್ಸ್ ನಲ್ಲೋ, ಇನ್ಯಾರದೋ ಕುವೆಂಪು ಬಗ್ಗೆ ಗೊತ್ತಿರುವಂತವರ ಒಂದು ಧ್ವನಿಯಲ್ಲೋ ಅದನ್ನ ಕೇಳಿಸಿದ್ರೆ ಅದು ಆಕ್ಸೆಸಿಬಿಲಿಟಿ ಮತ್ತು ಅದರ ಪ್ರಭಾವ ಅದು ಬೇರೆನೇ ಇರುತ್ತೆ. ಆದ್ರಿಂದ ನಾವು ಇಂಥ ಟೆಕ್ನಾಲಜಿ ಬೇಕು ಇಂಥ ಟೆಕ್ನಾಲಜಿ ಬೇಡ ಅಂತ ಹೇಳೋಕ್ಕಿಂತ ಅದು ಯೂನಿವರ್ಸಲಿ ಆಕ್ಸೆಸಿಬಲ್, ಎಲ್ಲರಿಗೂ ಅದು ಸಿಗೋ ಹಾಗಿರ್ಬೇಕು ಮತ್ತು ಅದರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ಇದು ನನ್ನ ಅಭಿಪ್ರಾಯ. ನಾನು ಹೇಳೋದ್ರಲ್ಲಿ ಹೇಳಿದ್ದೇನೆ ಅಂತ ಅನ್ಕೊಂಡಿದ್ದೇನೆ. ನಾನು ಮುಖ್ಯವಾಗಿ ನಂದು 2 ಕೋರಿಕೆಗಳಿದೆ. ಒಂದೇನು ಅಂತಂದ್ರೆ ನಮ್ಮ ಕಣಜ ಜಾಲತಾಣದಲ್ಲಿ ಎಲ್ಲರಿಗೂ ಬರಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಕೇವಲ ತಂತ್ರಜ್ಞಾನ ಅಂತಲ್ಲ, ಬದುಕಿನ ಎಲ್ಲ ಮುಖಗಳನ್ನ ನೀವಲ್ಲಿ ಬರೀಬಹುದು. ಅದು ಒಂದು. ಇನ್ನೊಂದು, ನಾವು ನಮ್ಮ ಹೊಸ ಪತ್ರಿಕೆ ಏನಿದೆ ಅಲ್ಲಿ ವಿಜ್ಞಾನಕ್ಕೋಸ್ಕರನೇ ಹೊಸ ಪುಟವನ್ನ ನಾವು ಆರಂಭ ಮಾಡ್ತಾ ಇದ್ದೇವೆ. ಆ ಪುಟದ ಉಸ್ತುವಾರಿಯನ್ನು ನಾನೇ ವಹಿಸ್ಕೊಂಡಿದ್ದೇನೆ. ವಿಜ್ಞಾನ ಅಂದ್ಬಿಟ್ಲೆ ಪ್ಯೂರ್ ಸೈನ್ಸ್ ಅಂತ ತಿಳಿಬೇಡಿ. ಬದುಕಿಗೆ ಅನ್ವಯವಾಗುವ ಹೆಚ್ಚಾಗಿ ವಿಜ್ಞಾನದ ವಿಷಯಗಳು ಅಂದ್ರೆ ಅದು ನೀವು ಎಲ್ಲಿಂದ ಎಲ್ಲಿವರೆಗೂ ತೆಗೆದುಕೊಂಡು ಹೋಗ್ಬೋದು. ಈ ಉದಾಹರಣೆ, ನನಗೆ ಇಲ್ಲಿ ಇದು ಫ್ಲೋರೋಸೆಂಟ್ ಬಲ್ಪು ಅಥವಾ ಏನಂತ ಗೊತ್ತಾಗಿಲ್ಲ. ಇದು ಫಿಲಮೆಂಟ್ ಲ್ಯಾಂಪ್ ಬಲ್ಪ್ ಆಯ್ತು,
ಸಿ ಎಫ್ ಎಲ್ ಅಲ್ಲ, ಈ ಮೊದಲದ್ದು ಬೇರೆ ಬೇರೆ ಇದೆ, ಅದು ಸಿ ಎಫ್ ಎಲ್ ಎಲ್ ಇಡಿ ಅಲ್ಲ, ಅಲ್ಲಿ ಫಿಲಮೆಂಟ್ ಇದ್ದಂಗೆ ಕಾಣಿಸ್ತು ನನಗೆ, ಗೊತ್ತಿಲ್ಲ ನನಗೆ. ಸೊ ಈಗ ಫಿಲಮೆಂಟ್ ಅಂತಂದ್ರೆ ನಾವು ಪ್ರಶ್ನೆ ಮಾಡ್ತೀನಿ, ಯಾಕೆ ನಮ್ಮ ಟೇರಿಯಲ್ಲಿ ಫಿಲಮೆಂಟ್ ಬಲ್ಬ್ಗಳು ಬಳಸಬಾರದು ಅಂತ ಹೇಳಿ ನಮ್ಮ ಶಂಕರ್ ಶರ್ಮಾ ಅವರು ವಿದ್ಯುತ್ ತಜ್ಞರು ಬಂದಿದ್ರೆ ಅವರು ಅದು ಹೇಳ್ತಾ ಇದ್ರು. ಅಂದ್ರೆ ಈ ತರದ ಅನೇಕ ವಿಜ್ಞಾನ ಮತ್ತೆ ಬದುಕು ಇದಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳು ನಮ್ಮಲ್ಲಿ ಇದ್ದೇ ಇರ್ತವೆ. ಇದನ್ನ ನಾನು ನಮ್ಮ ಎಲ್ಲ ವಿಜ್ಞಾನ ಲೇಖಕರ ಹತ್ರ ಚರ್ಚೆ ಮಾಡಿದ್ದೇನೆ. ನೀವೆಲ್ಲರೂ ಕೂಡ ವಿಜ್ಞಾನ ತಂತ್ರಜ್ಞಾನ ಮತ್ತೆ ಕನ್ನಡದಲ್ಲಿ ಆಸಕ್ತಿ ಇರೋದ್ರಿಂದ ನಮ್ಮ ವಿಜ್ಞಾನ ಪುಟವನ್ನ ನಾವು ನಿಜಕ್ಕೂ ಚೆನ್ನಾಗಿ ಮಾಡಬಹುದು ಅನ್ನುವ ಭರವಸೆ ನನಗಿದೆ. ತಾವೆಲ್ಲರೂ ಕೂಡ ವಿಜ್ಞಾನದ ಪುಟಕ್ಕೆ ಖಂಡಿತವಾಗಿ ಬರೀಬಹುದು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ಖಂಡಿತ ಇದೆ, ಇದಕ್ಕೆ ವಾಲಂಟಿಯರ್ಸ್ ಬೇಕಾಗುತ್ತೆ, ವಾಲಂಟಿಯರಿಸಂ ಅಂತ ಹೇಳ್ತೀವಲ್ಲ, ಸೊ ಇದಕ್ಕೆ ಸಮಯ ಬೇಕಾಗುತ್ತೆ. ನಿಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅಂತ ಅನ್ಕೋಣ, ಹೇಳ್ತಾರೆ ಹೌದೇನ್ರಿ ಏನೋ ತೊಂದರೆ ಇದೆ ಬನ್ನಿ ಅಂತ ಹೇಳ್ತಾರೆ. ಸೊ ಅವ್ರ ಸಮಯಕ್ಕೆ ನೀವು ಹೋಗ್ಬೇಕು, ನಿಮ್ ಸಮಯಕ್ಕೆ ಅವ್ರೇನ್ ಸಿಗಲ್ಲ. ಈ ತರದ ವಾಲಂಟಿಯರಿಂಗ್ ಕೆಲಸಗಳು ಸಮಸ್ಯೆಗಳು ಇರ್ತವೆ. ಇದನ್ನ ಮಾಡಿದ್ರೆ ಖಂಡಿತ ಒಂದು ಗುಂಪಾಗಿ ಮಾಡಿದ್ರೆ, ನಾವು ಒಂದು ಪ್ರೆಷರ್ ಗ್ರೂಪ್ ಆಗಿ ಕೆಲಸ ಮಾಡಿದ್ರೆ ನೀವು ಹೇಳಿದಾಗೆ ಅನೇಕ ಕೆಲಸಗಳನ್ನ ನಾವು ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅಗತ್ಯ ನಾನು ಹೇಳಲ್ಲ, ಬಟ್ ನಮ್ಮ ಕಡೆಯಿಂದ ಖಂಡಿತ ಪ್ರಯತ್ನ ಮಾಡಿ. ನೋಡಿ ಅದು ಟೆಂಡರ್ ಬಂದ ಕೂಡಲೇ ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ ನಾವು. ನಾನು ಆಗ ಪತ್ರಿಕೆ ಕೆಲಸ ಸೇರಿದ್ರೆ ನನ್ನನ್ನು ನನ್ನ ಹೆಸರಲ್ಲಿ ಕಾಣಿಸ್ಲಿಲ್ಲ. ಆದ್ರೆ ನಾವೆಲ್ಲರೂ ಸೇರಿ ಚರ್ಚೆ ಮಾಡಿ ಇಂಥದ್ದೊಂದು ಮಾಡಬೇಕು, ಇದರಲ್ಲಿ ಈ ತರ ಟೆಂಡರ್ ಅಲ್ಲಿ ಚೇಂಜ್ ಆಗ್ಬೇಕು ಅಂತ ಹೇಳಿ ಜನ ಅಲ್ಲಿ ಪತ್ರ ಬರೋದು. ನಾಗೇಶ್ ಹೇಳೋರಿಂದ ಟಿ ಶ್ರೀನಿಧಿಂದ ಹಿಡಿದು ಅನೇಕರು ಅದಕ್ಕೆ ಸಹಿ ಹಾಕಿದ್ರು. ಆ ಪತ್ರ ಕೆಲವು ಪತ್ರಿಕೆಗಳಲ್ಲಿ ಬಂತು, ಆಮೇಲೆ ಬದಲಾವಣೆನೂ ಆಯ್ತು ಅಂತ ಕೇಳಿದ್ದೇನೆ, ಗೊತ್ತಿಲ್ಲ ನನಗೆ. ಆದ್ರೆ ದುರದೃಷ್ಟವಶಾತ್ ಅಲ್ಲಿ ಬಂದಿರುವ ಟೆಂಡರ್ಗಳ ಸಂಖ್ಯೆನೇ ಕಡಿಮೆ, ಅದು ಏಕ ಅಂಕಿಯಲ್ಲಿದೆ. ಏಕ ಅಂದ್ರೆ ಒಂದೇ. ಈ ದೃಷ್ಟಿಯಿಂದ ನಾನು ಕಣಜದಲ್ಲಿದ್ದಾಗಲೇ ನಾನು ಮಿತ್ರ ಮಾಧ್ಯಮ ನನ್ನ ವೆಬ್ಸೈಟ್ ಇದೆ, ತಾವು ಗಮನಿಸಿರ್ಬೋದೇನೋ. ನಾನು ಮತ್ತೆ ನನ್ನ ಮಿತ್ರ ಮಾಧ್ಯಮ ಈಗ ಒಂದು ಟ್ರಸ್ಟ್ ಆಗಿದೆ. ಮಿತ್ರ ಮಾಧ್ಯಮ ಮತ್ತೆ ನಮ್ಮ ಶ್ರೀಧರ ಇಬ್ರು ಸೇರಿಬಿಟ್ಟು ಕಳೆದ ಒಂದು 4 ತಿಂಗಳಿಂದ ಅಂತ ಕಾಣಿಸುತ್ತಲ್ಲ ಶ್ರೀಧರ. ಹೌದು ಸರ್, 4 ತಿಂಗಳು. 4 ತಿಂಗಳ ಹಿಂದೆ ನಾನು ಮತ್ತೆ ಶ್ರೀಧರ ಒಂದು ಓಪನ್ ಲೆಟರ್ ಅನ್ನು ಮಾಡಿದ್ವಿ, ಮಾಡಿ ಇದು ಯಾಕೆ ನೀವು ಯೂನಿಕೋಡ್ ವೆಬ್ಸೈಟ್ ಮಾಡಬೇಕು, ಅದರಿಂದ ಬೇರೆ ಬೇರೆ ತರ ಅವರಿಗೂ ಉಪಯೋಗ ಇದೆ, ನಮಗೂ ಉಪಯೋಗ ಇದೆ. ಅಂದ್ರೆ ಅವರಿಗೆ ಸರ್ಚ್ ಡಾಟಾಬೇಸ್, ಸರ್ಚ್ ಅವರ ಒಂದು ಪಾಪ್ಯುಲಾರಿಟಿ, ಅವರ ಬ್ರ್ಯಾಂಡಿಂಗ್, ಫೇಸ್ಬುಕ್, ಟ್ವಿಟರ್ ಎಲ್ಲದಕ್ಕೂ ಅವ್ರಿಗೆ ಉಪಯೋಗ ಆಗುತ್ತೆ. ಜೊತೆಗೆ ನಮಗೂ ಕೂಡ ಈ ಯೂನಿವರ್ಸಲ್ ಆಕ್ಸೆಸಿಬಿಲಿಟಿ ಫೀಚರ್ಸ್ ಕೂಡ ಇದ್ದಂಗಾಗುತ್ತೆ ಅಂತೇಳಿ ನಾವು ಬಹಳ ಸ್ಪಷ್ಟವಾಗಿ ವಿಷದವಾಗಿ ಬರೆದು ನಾವು ವಿಜಯ ಕರ್ನಾಟಕ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ ಮತ್ತೆ ಹೊಸದಿಗಂತ ಈ 4 ಪ್ರಮುಖ, ಯಾಕಂದ್ರೆ ಉದಯವಾಣಿ ವೆಬ್ಸೈಟ್ ಇದೆ ಮತ್ತೆ ಪ್ರಜಾವಾಣಿ ವೆಬ್ಸೈಟ್ ಇದೆ, ದಟ್ಸ್ ಕನ್ನಡ ಅಂತ ಇದ್ದೇ ಇದೆ. ಈ ದೃಷ್ಟಿಯಿಂದ ನಾವು ಈ 4 ಪತ್ರಿಕೆಗಳಿಗೆ ನಾವು ಜಂಟಿಯಾಗಿ ಒಂದು ವಿನಂತಿ ಪತ್ರವನ್ನು ಬರೆದ್ರೆ ಒಬ್ಬರೂ ಕೂಡ ಉತ್ತರ ಕೊಡಲಿಲ್ಲ. ಕೊನೆಗೆ ನಾನು ವಿಶೇಷ ಭಟ್ಟರಿಗೆ ಫಾಲೋ ಅಪ್ ಮಾಡಿ ಒಂದು ಫೋನ್ ಮಾಡಿದೆ, ಏನ್ ಮಾಡೋಣ ಇದು ಹೀಗೆ ಅಂತ. ಇಲ್ಲ, ನಮ್ದು ಬೇರೆ ಬೇರೆ ಸಮಸ್ಯೆಗಳಿದೆ, ಬಟ್ ವೆನ್ ದಿಸ್ ಇಶ್ಯೂ ಕಮ್ಸ್ ಅಪ್ ವಿ ವಿಲ್ ಡೆಫಿನೆಟ್ಲಿ ಕಾಲ್ ಯು ಅಂತ ಅವರೊಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಅದರಲ್ಲಿ ಏನು ಡೆವಲಪ್ ಆಗಿಲ್ಲ. ಖಂಡಿತವಾಗಿ ನೀವು ಹೇಳಿರುವ ಈ ವಿಚಾರ ಬಹಳ ಮುಖ್ಯವಾದ. ಈ ವಿಷಯದ ಬಗ್ಗೆ ತಾಂತ್ರಿಕವಾಗಿ ನಮ್ಗೆ ಅನಿಸುದೇನೆಂದ್ರೆ, ಹೆಚ್ಚಿನ ಎಲ್ಲ ಪತ್ರಿಕೆಗಳು ಮತ್ತು ಎಲ್ಲ ಬ್ಲಾಗ್ಗಳು ಈಗ RSS ಎನ್ನುವುದನ್ನ ಎಕ್ಸ್ಪೋಸ್ ಮಾಡ್ತವೆ. ಅಂದ್ರೆ ಈ ದಿವಸದ ಹೊಸ ಲೇಖನ ನೀವು ಬರೆದಿದ್ರೆ ಅದನ್ನ ಒಂದು XML ಫಾರ್ಮ್ಯಾಟ್ ನಲ್ಲಿ ನೀವು ಪಡ್ಕೊಳ್ಬಹುದು. ಎಲ್ಲ ಪತ್ರಿಕೆಗಳು, ಸುಮಾರಷ್ಟು ಪತ್ರಿಕೆಗಳು RSS ಅಪ್ಡೇಟ್ಸ್ ಅನ್ನು ಕೊಡ್ತವೆ. ಕನ್ನಡದ ಯಾವುದೇ ಪತ್ರಿಕೆಗಳು RSS ಅಪ್ಡೇಟ್ಸ್ ಅನ್ನು ಕೊಡೋದಿಲ್ಲ. ನಾನು ಈ ಬಗ್ಗೆ ಒಂದು ಒಂದು ಹುಡುಗನಿಗೆ ಫೈನಲ್ ಇಯರ್ ಪ್ರಾಜೆಕ್ಟ್ ಆಗಿ ಅದನ್ನು ಸಜೆಸ್ಟ್ ಮಾಡಿ, ಅವನೇನ್ ಮಾಡಿದ ಅಂದ್ರೆ ಆ ಇಡೀ ಪೇಜ್ ಅನ್ನ ಓದಿ ಎಕ್ಸ್ಪಾದ್ ಅಂತ ಹೇಳ್ತೀವಿ ನಾವು, ಅದ್ರೊಳಗೆ ಎಲ್ಲಿ ಹೋಗಿ ಆ ಸುದ್ದಿ ಕೂತಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅಲ್ಲಿಂದ ಸುದ್ದಿಯನ್ನು ಹೀಗೆ ಸಿರಿಂಜ್ ಹಾಕಿ ಹೇಳಿದ್ರು. ಅವನು ಒಂದಕ್ಕಿಂತ ಹೆಚ್ಚು ಪತ್ರಿಕೆ ಸುದ್ದಿಗಳನ್ನು ಒಂದೇ ಕಡೆ ಇದರ
ಅಂಬ್ರೆಲ್ಲಾದ ಅಡಿಯಲ್ಲಿ ಕಾಣುವ ಹಾಗೆ ಅವನು ಆಸ್ ಎ ಟೆಸ್ಟ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಇಟ್ ಇಸ್ ಸಕ್ಸಸ್ಫುಲ್. ಆದ್ರೆ ಇದು ಬಹುಶಃ ಕಾಪಿರೈಟ್ ದೃಷ್ಟಿಯಿಂದ ವಯೋಲೇಷನ್ ಆಗುವುದು. ನಾವೇನ್ ಮಾಡಿದ್ವಿ ಅಂದ್ರೆ ಒರಿಜಿನಲ್ ನ್ಯೂಸ್ ಐಟಮ್ ಏನಿದೆ ಅದಕ್ಕೆ ಲಿಂಕ್ ಕೊಟ್ವಿ ನಾವು. ನಮ್ಗೆ ನಿಮ್ಮ ಮಾಹಿತಿಯನ್ನು ಕದಿಯುವ ಉದ್ದೇಶ ಅಲ್ಲ. ಇವತ್ತು ಸಾಮಾನ್ಯವಾಗಿ ಹೈಪರ್ ಲಿಂಕ್ಗಳು ಓಕೆ, ಸಾಮಾನ್ಯವಾಗಿ ಹೈಪರ್ ಲಿಂಕ್ಗಳು ಓಕೆ. ನಾವು ಎರಡು ಒರಿಜಿನಲ್ ನ್ಯೂಸ್ ನ ಎರಡರಿಂದ ಮೂರು ವಾಕ್ಯಗಳನ್ನ ಹೇಳಿದ್ರು ಅದನ್ನ ಮಾತ್ರ ಇಲ್ಲಿ ಹಾಕಿ ಒರಿಜಿನಲ್ ನ್ಯೂಸ್ಗೆ ಲಿಂಕ್ ಕೊಟ್ವಿ. ಬಟ್ ಏನಿದ್ರು ಆರ್ ಎಸ್ ಎಸ್ ಅಲ್ಲಿ ಅವರು ಎಕ್ಸ್ಪೋಸ್ ಮಾಡಿದ್ರೆ ಅದು ಎಲ್ಲರಿಗೂ ಮುಕ್ತ. ನೀವು ಗೂಗಲ್ ರೀಡರ್ ಅಲ್ಲಿ ಓದ್ಬೋದು, ಅದನ್ನ ಬೇರೆ ಬೇರೆ ರೀತಿ ಅದರ ಕಲರ್ ಚೇಂಜ್ ಮಾಡಿ ಹೊಸ ಎರಡು ಮೂರು ವಿಷಯಗಳನ್ನ ಸೇರಿಸಿ ಸಿಂಡಿಕೇಶನ್ ಅಂತ ಹೇಳ್ತೀವಿ ನಾವು ಮಾಡಿ ಅದನ್ನ ನೋಡ್ಬೋದು. ಆದ್ರೆ ಈ ಮುಕ್ತವಾದ ಭಾವನೆ ನಮ್ಮ ಪತ್ರಿಕೆಗಳಿಗಿಂತ ಕಾಣಿಸ್ತಾ ಇಲ್ಲ. ಅವರಿಗೆ ಅವರ ಮಾಹಿತಿಯನ್ನು ಅವರೇ ಹಿಡಿದಿಡಬೇಕು ಅನ್ನೋ ಉದ್ದೇಶ ಇದ್ದಾಗಿದೆ. ಆದ್ರಿಂದ ನಮ್ಗೆ ಈ ಸಮಸ್ಯೆ ಉಂಟಾದಾಗ ನನ್ನ ದೃಷ್ಟಿಯಿಂದ ಹೀಗೆ ಆದ ಕಾರಣ ಈ ಸಮಸ್ಯೆ ಇದೆ. ಅಲ್ಲ, ಒಂದೇನಂದ್ರೆ ಅಡ್ವರ್ಟೈಸ್ಮೆಂಟ್ ಹಾಕೊಂಡಿರ್ತಾರಲ್ಲ ಅವರು, ಅವ್ರ ಸುದ್ದಿ ಜೊತೆ ಅಡ್ವರ್ಟೈಸ್ಮೆಂಟ್ ಹಾಕೊಂಡು ನೀವು ಸಿರಂಜ್ ಹಾಕಿ ಹೇಳಿದ್ರೆ ಅಲ್ಲಿಗೆ ಹೋಗೋ ಅವಶ್ಯಕತೆ ಇದೆ. ಆದ್ರೆ ಗೂಗಲ್ ಏನ್ ಮಾಡುತ್ತೆ, ನಿಮ್ಮ ಸೈಟಿಗೆ ತಗೊಂಡ್ಬರುತ್ತೆ, ಹೆಡರ್ನ ತಗೊಂಡು ನಿಮ್ ಸೈಟಿಗೆ ತೋರಿಸೋದು ಫಸ್ಟ್. ಸುದ್ದಿಗಳೆಲ್ಲ ನಿಮ್ಮಲ್ಲೇ ಇದೆ ಅನ್ನೋ ತರ ಭಾವನೆ ಬರುತ್ತೆ. ಬಳಕೆ ಚೆನ್ನಾಗಾದ್ರೆ ಸರ್ಕಾರಗಳು ಆರ್ ಎಸ್ ಎಸ್ ನ ಬೇರೆ ತರ ಟೆಕ್ನಾಲಜಿಕಲ್ ಆರ್ ಎಸ್ ಎಸ್ ಏನಿದೆ ಇದನ್ನ ನಾವು ಚೆನ್ನಾಗಿ ಬಳಸ್ಕೊಂಡ್ರೆ ನಿಜಕ್ಕೂ ಸಮಾಜಕ್ಕೆ ಉಪಯೋಗ ಇದೆ. ಪತ್ರಿಕೆಗಳೇ ಅದಕ್ಕೆ ಮುಂದ್ ಬರಬೇಕು ಅನ್ನುವಂತ ನಿಮ್ಮ ಮಾತು. ನಾನು ಆರ್ ಎಸ್ ಎಸ್ ಎಕ್ಸ್ಪೋಸ್ ಮಾಡಿದ್ರೆ ನನ್ನ ವೆಬ್ಸೈಟ್ ಗೆ ಅದ್ರ ಅರ್ಥ ನೀವು ನನ್ನ ಮಾಹಿತಿಯನ್ನ ನಿಮ್ಮ ವೆಬ್ಸೈಟ್ ಅಲ್ಲಿ ತೋರಿಸಬಹುದು ಅಂತ ನಾನು ಓಪನ್ ಆಗಿ ಹೇಳ್ಕೊಂಡಾಗ ಆಯ್ತು. ನನ್ಗೆ ಡ್ಯೂ ಕ್ರೆಡಿಟ್ಸ್ ಕೊಡಿ. ಈಗ ನಾನು ಆರ್ ಎಸ್ ಎಸ್ ಎಕ್ಸ್ಪೋಸ್ ಮಾಡಿಲ್ಲ ಅಂತಿದ್ರೆ ಈಗ ನೀವು ಸಿರಿಂಜಿ ಹಾಕಿ ಹೇಳಿದ್ರೆ ನೀವು ಅದನ್ನ ತೋರಿಸ್ಬೇಕು ಅಷ್ಟೇ, ಬೇರೆ ಯಾವುದೇ ದಾರಿ ಅಲ್ಲ. ಇಲ್ಲಿ ಅವ್ರಿಗೆ ಅದು ಆ ವಿಚಾರ ಗೊತ್ತಿದ್ಯಾ ಆದ್ರೂ ಒಂದು ಯೂಸ್ ಮಾಡೋದು ಅಥವಾ ಎಕ್ಸ್ಪೋಸ್ ಮಾಡೋದು ಗೊತ್ತಿದ್ಯಾ, ಅದ್ರ ಬಗ್ಗೆ ಒಂದು ಮಾಹಿತಿ ಇದೆಯಾ ಅಂದ್ರೆ ಪತ್ರಿಕೆಗಳಿಗೆ ಹೋಗೋದು ಅದು ತಿಳಿ ಹೇಳೋದು ಮಾಡಬೇಕು.